ಶಂಕರ ಭಗವತ್ಪಾದರ ಜೀವನ ಚರಿತ್ರೆ, ಅವರ ಗ್ರಂಥಗಳು, ವ್ಯಕ್ತಿತ್ವ, ಅವರು ಮಾಡಿದಂತಹ ಕೆಲಸ, ಹಾಗೆಯೇ ಅವರು ಪ್ರತಿಪಾದಿಸಿದಂತಹ ಅದ್ವೈತ ವೇದಾಂತ, ಅದನ್ನೆಲ್ಲ ಕುರಿತು ವಿಸ್ತಾರವಾಗಿ 5 ಪ್ರವಚನಗಳನ್ನು ಮಾಡಿದ್ದಾಯಿತು. ಇವತ್ತಿನಿಂದ ಮತ್ತೊಬ್ಬ ಸುಪ್ರಸಿದ್ಧ ಆಚಾರ್ಯರು, ರಾಮಾನುಜಾಚಾರ್ಯರು, ಅವರ ಬಗ್ಗೆ ಅಧ್ಯಯನವನ್ನು ನಡೆಸೋಣ. ಯಾರೋ ಒಬ್ಬರು ಒಬ್ಬ ಪಂಡಿತರನ್ನ ಕೇಳಿದ್ರಂತೆ, ವೇದಾಂತ ಅಂದರೆ ಏನು ಅಂತ. ಅವರು ಬಹಳ ಸುಲಭವಾಗಿ ಒಂದೇ ಮಾತಿನಲ್ಲಿ ಹೇಳಿದ್ರಂತೆ, ವೇದಾಂತ ಅಂದರೆ ಭೇದಾಂತ ಅಂತ. ಎಲ್ಲ ಭೇದಗಳನ್ನು ಕೂಡ ತೊಡೆದು ಹಾಕತಕ್ಕಂತಹ ವಿಜ್ಞಾನ. ಎಲ್ಲವೂ ಭಗವಂತನೇ ಎಂದ ಮೇಲೆ ಭೇದಗಳಿಗೆ ಅವಕಾಶವೇ ಇಲ್ಲ. ಇದು ಅದ್ವೈತ ವೇದಾಂತದ ದೃಷ್ಟಿಯಿಂದ ಹೇಳಿರ್ತಕ್ಕಂಥ ಮಾತು. ನಮ್ಮಲ್ಲಿ ಒಂದು ನಂಬಿಕೆ ಬಂದ್ಬಿಟ್ಟಿದೆ, ವೇದಾಂತ ಅಂದ ಕೂಡಲೇ ಶಂಕರ ಭಗವತ್ಪಾದರ ಅದ್ವೈತ ವೇದಾಂತ. ಆದರೆ ವೇದಾಂತ ಅಂದರೆ ಕೇವಲ ಅದ್ವೈತ ಮಾತ್ರ ಅಲ್ಲ, ಅದ್ವೈತಕ್ಕಿಂತ ಭಿನ್ನವಾಗಿರತಕ್ಕಂತಹ ಇತರ ವೇದಾಂತ ದರ್ಶನಗಳು ಕೂಡ ಉಂಟು. ವೇದಾಂತ ಶಬ್ದದ ಅರ್ಥ ಇಷ್ಟೇನೆ, ವೇದಗಳ ಕಡೆಯಲ್ಲಿ ಬರ್ತಕ್ಕಂತಹ ಉಪನಿಷತ್ತುಗಳು, ಆ ಉಪನಿಷತ್ತುಗಳಲ್ಲಿ ಹೇಳಿರ್ತಕ್ಕಂತಹ ತತ್ವ. ಅಥವಾ ಇನ್ನೊಂದು ದೃಷ್ಟಿಕೋನದಿಂದ ಹೇಳಬೇಕಾದರೆ, ಅಂತ ಅಂದರೆ ಸಾರ, ಅದರ ಒಳಗಡೆ ಏನಿದೆಯೋ ಅದು ವೇದಗಳ ಸಾರವನ್ನು ತಿಳಿಸ್ತಕ್ಕಂಥ ಗ್ರಂಥ. ಆ ದೃಷ್ಟಿಯಿಂದ ನೋಡಿದಾಗಲೂ ಕೂಡ ಉಪನಿಷತ್ತುಗಳೇ ವೇದಾಂತ. ಇದರ ಜೊತೆಗೆ ಸಂಪ್ರದಾಯದಲ್ಲಿ ಇನ್ನೂ 2 ಗ್ರಂಥಗಳನ್ನು ಸೇರಿಸ್ಕೋತಾರೆ. ಒಂದು ಬ್ರಹ್ಮಸೂತ್ರಗಳು, ಅದನ್ನು ವೇದಾಂತ ಸೂತ್ರಗಳು, ಉತ್ತರ ಮೀಮಾಂಸಾ ಸೂತ್ರಗಳು, ಶಾರೀರಿಕ ಸೂತ್ರಗಳು ಅಂತ ಕೂಡ ಕರೀತಾರೆ. ಮೂರನೇದು ಭಗವದ್ಗೀತೆ. ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು, ಭಗವದ್ಗೀತೆ, ಈ ಮೂರನ್ನು ಒಟ್ಟಾಗಿ ಸೇರಿಸಿ ಪ್ರಸ್ಥಾನತ್ರಯ ಅಂತ ಕರೀತಾರೆ. ಅಂದರೆ ಆಧಾರ ಗ್ರಂಥಗಳು ಅಂತ ಹೇಳಬಹುದು. ಈ ಪ್ರಸ್ಥಾನತ್ರಯ ಗ್ರಂಥಗಳಿಗೆ ಬೇರೆ ಬೇರೆ ಆಚಾರ್ಯರು ಬೇರೆ ಬೇರೆ ರೀತಿಯಲ್ಲಿ ಭಾಷ್ಯಗಳನ್ನು ರಚಿಸಿ ತನ್ಮೂಲಕ ಬೇರೆ ಬೇರೆ ವೇದಾಂತ ದರ್ಶನಗಳು ನಮಗೆ ಬಂದಿವೆ. ಇದರಲ್ಲಿ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ತುಂಬ ಹೆಚ್ಚಾಗಿ ಪ್ರಚಲಿತವಾಗಿರ್ತಕ್ಕಂಥದ್ದು ಶಂಕರ ಭಗವತ್ಪಾದರ ಅದ್ವೈತ ವೇದಾಂತ, ಅದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದರೆ ಹಾಗಂದ ಮಾತ್ರಕ್ಕೆ ವೇದಾಂತ ಅಂದರೆ ಕೇವಲ ಅದ್ವೈತ ಅನ್ನೋ ಭಾವನೆ ಇರಬಾರದು. ಸ್ವಾಮಿ ತಪಸ್ಯಾಂಜಿ ಮಹಾರಾಜರು ಸ್ವಯಂ ಬಹಳ ದೊಡ್ಡ ಪಂಡಿತರು, ಅದ್ಭುತವಾಗಿರ್ತಕ್ಕಂತಹ ಒಂದು ಗ್ರಂಥವನ್ನು ಬರೆದಿದ್ದಾರೆ ಅವರು. ಅವರ ಪ್ರಕಾರ ಭಕ್ತಿ ವೇದಾಂತಗಳು ಕೂಡ ಉಂಟು. ಅದ್ವೈತ ವೇದಾಂತದಲ್ಲಿಯೂ ಕೂಡ ಭಕ್ತಿಗೆ ಮುಖ್ಯ ಸ್ಥಾನ ಇದೆ ನಿಜ, ಆದರೆ ಭಕ್ತಿಯನ್ನು ಪ್ರಧಾನವಾಗಿ ಮಾಡಿಕೊಂಡಿರ್ತಕ್ಕಂತಹ ಇತರ ವೇದಾಂತ ದರ್ಶನಗಳು ಕೂಡ ಉಂಟು ಅಂತ ಹೇಳಿ, ಅದಕ್ಕೆ ಪೂರಕವಾಗಿ ಚೈತನ್ಯ ಮಹಾಪ್ರಭುಗಳು, ವಲ್ಲಭಾಚಾರ್ಯರು, ನಿಂಬಾರ್ಕಾಚಾರ್ಯರು, ಮುಖ್ಯವಾಗಿ ಮಧ್ವಾಚಾರ್ಯರು, ಇವರೆಲ್ಲರ ವೇದಾಂತ ದರ್ಶನಗಳನ್ನು ಕೂಡ ತಮ್ಮ ಸೊಗಸಾದ ಗ್ರಂಥದಲ್ಲಿ ವಿಸ್ತಾರವಾಗಿ ವಿವರಿಸಿದ್ದಾರೆ. ಅದ್ವೈತ ವೇದಾಂತದಲ್ಲಿ ಜ್ಞಾನಕ್ಕೆ ಮತ್ತು ಜಗನ್ಮಿಥ್ಯಾವಾದಕ್ಕೆ ಪ್ರಾಶಸ್ತ್ಯ ಇತ್ತು ಅಥವಾ ಇದೆ ಅಂತಲೂ ಹೇಳಬಹುದು. ಮಿಥ್ಯಾ ಅಂತಂದ್ರೇನು, ಅದರ ಬಗ್ಗೆ ಸ್ವಲ್ಪ ವಿವರಣೆ ಬೇಕಾಗುತ್ತೆ, ಹೇಳೋಣ. ಜ್ಞಾನ ಅಂತಂದರೆ
ನೇರವಾಗಿರ್ತಕ್ಕಂತಹ ಅನುಭವ. ಪರಮಹಂಸರು ಒಂದು ಕಡೆ ಹೇಳ್ತಾರೆ, ಕೆಲವರು ಹಾಲಿನ ಹೆಸರನ್ನು ಕೇಳಿದಾರಷ್ಟೇನೆ, ಹಾಲು ಎಂಬತಕ್ಕಂತಹ ಒಂದು ವಿಶೇಷ ದ್ರವ್ಯ ರೂಪದ ವಸ್ತು ಉಂಟು, ಅದನ್ನು ಕುಡಿದರೆ ಬಹಳ ಶಕ್ತಿ ಬರುತ್ತಂತೆ ಅಂತ ಕೇಳಿದ್ದಾರೆ. ಇನ್ನು ಕೆಲವರು ಹಾಲನ್ನು ನೋಡಿದ್ದಾರೆ, ಆದರೆ ಮೂರನೇ ಜಾತಿ ಜನ ಹಾಲನ್ನು ಕುಡಿದು ಧಷ್ಟಪುಷ್ಟರಾಗಿದ್ದಾರೆ, ಅವರೇ ನಿಜವಾಗಿಯೂ ಕೂಡ ಹಾಲನ್ನು ಅರಿತಿರ್ತಕ್ಕಂಥವರು. ಈ ದೃಷ್ಟಿಕೋನದಿಂದ ನೋಡಿದಾಗ ಜ್ಞಾನ ಅಂತಂದರೆ ಕೇವಲ ಬೌದ್ಧಿಕ ಜ್ಞಾನವಲ್ಲ, ಬೌದ್ಧಿಕ ಜ್ಞಾನದಿಂದ ಸೂಚಿತವಾಗಿರ್ತಕ್ಕಂತಹ ಆ ಪರಮವಸ್ತುವನ್ನು ಸಾಧನೆ ಮೂಲಕ ಸಾಕ್ಷಾತ್ಕಾರ ಮಾಡಿಕೊಂಡಾಗ ಮಾತ್ರವೇ ನಿಜವಾದಂತಹ ಜ್ಞಾನ ನಮಗೆ ಬರುತ್ತೆ. ಆಮೇಲೆ ಜಗತ್ತನ್ನು ಶಂಕರಾಚಾರ್ಯರು ಮಿಥ್ಯೆ ಅಂತ ಎಲ್ಲೂ ಕೂಡ ಕರೆದಿಲ್ಲ ಅಂತ ಕೆಲವರು ಹೇಳ್ತಾರೆ ಪಂಡಿತರು. ಮಿಥ್ಯೆ ಅಂತಂದರೆ ಅದು ಇಲ್ಲವೇ ಇಲ್ಲ ಅಂತ ಅರ್ಥವಾಗುತ್ತೆ. ಶಂಕರಾಚಾರ್ಯ ಹೇಳೋದು ಇಷ್ಟೇನೆ, ಜಗತ್ತು ಯಾವ ರೀತಿ ಕಾಣಿಸ್ತಾ ಇದೆಯೋ ಅದು ಅದರ ನಿಜ ಸ್ವರೂಪ ಅಲ್ಲ, ಇದೊಂದು ತಾತ್ಕಾಲಿಕ ಸತ್ಯ ಅಷ್ಟೇನೆ, ಅದನ್ನು ವ್ಯಾವಹಾರಿಕ ಸತ್ಯ ಅಂತ ಕರೆದರು. ಜಗತ್ತನ್ನು ಒಂದು ತಾತ್ಕಾಲಿಕ ಸತ್ಯ ಅಂತ ಭಾವಿಸಿಕೊಂಡು ಸಾಧನೆಯನ್ನು ಮಾಡಿದಾಗ, ಬ್ರಹ್ಮ ಸಾಕ್ಷಾತ್ಕಾರವಾದಾಗ, ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರತಕ್ಕಂಥ ಈ ಜಗತ್ತು ಇದರ ನಿಜವಾದ ಸ್ವರೂಪ ಇದಲ್ಲ, ಇದು ಬ್ರಹ್ಮದ ಒಂದು ಅಭಿವ್ಯಕ್ತಿ, ಈ ರೀತಿಯಲ್ಲಿ ಕಾಣಿಸ್ತಾ ಇದೆ, ಹಗ್ಗದಲ್ಲಿ ಹಾವು ಕಾಣಿಸ್ತಾ ಇದೆ ಅಂತ ಅಂದಮೇಲೆ ಶಂಕರಾಚಾರ್ಯರು ಕೂಡ ಜಗತ್ತಿಗೆ ಒಂದು ಸತ್ಯತ್ವವನ್ನು ಕೊಟ್ಟಿದ್ದಾರೆ. ಎಂಪಿರಿಕಲ್ ರಿಯಾಲಿಟಿ ಅಂತ ಇಂಗ್ಲೀಷನ್ನು ಹೇಳ್ತಾರೆ, ವ್ಯಾವಹಾರಿಕ ಸತ್ಯ. ಇಲ್ಲದೆ ಹೋದರೆ ಏನಾಗುತ್ತೆ, ಗುರು ಮಿಥ್ಯೆ, ಶಾಸ್ತ್ರ ಮಿಥ್ಯೆ, ಸಾಧನ ಮಿಥ್ಯೆ ಅಂತಾಗ್ಬಿಡುತ್ತೆ. ಆ ರೀತಿ ಅದ್ವೈತವನ್ನು ತಪ್ಪರ್ಥ ಮಾಡಿಕೊಂಡಿದ್ದರಿಂದ ಸಾಕಷ್ಟು ಅನಾಹುತವಾಗಿತ್ತು ಅಂತ ಕಾಣುತ್ತೆ ರಾಮಾನುಜಾದಿಗಳು ಬರುವುದಕ್ಕೆ ಮುಂಚೆ. ಅದ್ವೈತವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಬೌದ್ಧಿಕ ಜ್ಞಾನಕ್ಕೆ ಮಾತ್ರ ಪ್ರಾಶಸ್ತ್ಯವನ್ನು ಕೊಟ್ಟು ಜಗತ್ತು ಮಿಥ್ಯೆಯಾದರೆ ನಾವು ಏನು ಬೇಕಾದರೂ ಮಾಡಬಹುದು, ನಡೆಯುತ್ತೆ, ಎಂತಹ ಪಾಪಕರ್ಮಗಳನ್ನು ಮಾಡಿದ್ರೂ ಕೂಡ ಅದರ ಫಲ ಇಲ್ಲ ಅನ್ನೋ ಭಾವನೆ ಪರಮಹಂಸರ ಜೀವನದಲ್ಲಿ ಒಂದು ಕಡೆ ಕಾಣ್ತೇವೆ. ಯಾರೋ ಒಬ್ಬ ಸಾಧು ದಕ್ಷಿಣೇಶ್ವರಕ್ಕೆ ಬಂದವನು ಇಂತಹ ಅದ್ವೈತವನ್ನು ಹೇಳ್ತಾ ಇದ್ದಂತೆ, ಕೆಟ್ಟ ಕೆಲಸ ಮಾಡ್ತಿದ್ದಂತೆ. ಆಗ ಪರಮಹಂಸರು ಹೇಳ್ತಾರೆ, ನಾನು ಅವನ ವೇದಾಂತದ ಮೇಲೆ ಉಗೀತೇನೆ ಅಂತ ಹೇಳ್ತಾರೆ ಅವರು. ಅವನ ವೇದಾಂತ ನಿಜವಾದ ವೇದಾಂತ ಅಲ್ಲ ಅಂತ ಇಟ್ಕೊಳ್ಳಿ. ಹೀಗೆ ಜನರಲ್ಲಿ ಅದ್ವೈತ ವೇದಾಂತ ಬಹಳವಾಗಿ ತಪ್ಪರ್ಥ ಮಾಡಿಕೊಂಡಿದ್ದುದರಿಂದ ಬಹುಶಃ ಆ ಒಂದು ಕಾಲದಲ್ಲಿ ಅದರ ನಿಜವಾದ ಅರ್ಥವನ್ನು ಬೇರೆ ರೀತಿಯಲ್ಲಿ ತಿಳಿಸಿಕೊಡ್ತಕ್ಕಂತಹ ಇತರ ದರ್ಶನಗಳ ಅವಶ್ಯಕತೆ ಇಸ್ತು ಅಂತ ಕಾಣುತ್ತೆ. ಸಾಧನೆಯನ್ನು ಮಾಡುವಾಗ ಜ್ಞಾನ ಭಕ್ತಿ ಎರಡೂ ಬೇಕು. ನಮಗೆ ಜ್ಞಾನ ಸಹಿತವಾದ ಭಕ್ತಿ ಅಥವಾ ಭಕ್ತಿ ಸಹಿತವಾದ ಜ್ಞಾನ, ಜ್ಞಾನ ಮಿಶ್ರಿತ ಭಕ್ತಿ, ಭಕ್ತಿ ಮಿಶ್ರಿತ ಜ್ಞಾನ ಬೇಕು ಅಂತ ಪರಮಹಂಸರು ಹೇಳ್ತಾರೆ. ಕಾರಣ ಇಷ್ಟೇನೇ, ನಾವು ಜ್ಞಾನವನ್ನು ಬೌದ್ಧಿಕ ಜ್ಞಾನ ಅಂತ ತಗೊಂಡ್ರೆ ಹೃದಯ ಮರುಭೂಮಿಯಾಗುತ್ತೆ. ಅದರ ಬದಲು ಭಕ್ತಿಯನ್ನು ಕೇವಲ ಒಂದು ಭಾವನಾತ್ಮಕ ದೃಷ್ಟಿಯಿಂದ ತೆಗೆದುಕೊಂಡ್ರೆ ಬುದ್ಧಿ ಕೆಲಸ ಮಾಡಲ್ಲ, ಬರೀ ನಂಬಿಕೆ ಎಂಬತಕ್ಕಂಥದ್ದು ನಮ್ಮ ಜೀವನವನ್ನು ಆಕ್ರಮಿಸುತ್ತೆ. ಆದ್ದರಿಂದ ಪರಮಹಂಸರು ಎಚ್ಚರಿಕೆಯನ್ನು ಕೊಟ್ಟರು, ಜ್ಞಾನ ಮಿಶ್ರಿತ ಭಕ್ತಿ ಎರಡೂ ಬೇಕು. ಭಾಗವತ ಗ್ರಂಥವನ್ನು ವಿವರಿಸ್ತಾರೆ, ಒಂದು ತಿಂಡಿ ಮೊದಲು ಅದನ್ನು ತುಪ್ಪದಲ್ಲಿ, ಬಿಸಿ ತುಪ್ಪದಲ್ಲಿ ಹುರಿದು ಅನಂತರ ಜೇನುತುಪ್ಪದಲ್ಲಿ ಅದ್ದಿದರೆ ಹೇಗಿರುತ್ತೆ ಹಾಗೆ. ಭಾಗವತ ಗ್ರಂಥ ಜ್ಞಾನ ಮಿಶ್ರಿತ ಭಕ್ತಿ, ಭಕ್ತಿ ಮಿಶ್ರಿತ ಜ್ಞಾನ ಉಂಟು. ಅಂದರೆ ಆಧ್ಯಾತ್ಮಿಕ ಸಾಧನೆಯಲ್ಲಿ ಇವೆರಡೂ ಬೇಕು. ಆದರೆ ಭಕ್ತಿ ವೇದಾಂತ ಗ್ರಂಥಗಳಲ್ಲಿ ಭಕ್ತಿಗೆ ಪ್ರಾಧಾನ್ಯವನ್ನು ಕೊಟ್ಟಿದ್ದಾರೆ. ಜ್ಞಾನ ಪ್ರಧಾನವಾಗಿರತಕ್ಕಂಥ ಗ್ರಂಥಗಳು ಹೇಗಿವೆಯೋ ಅದೇ ರೀತಿಯಲ್ಲಿ ಭಕ್ತಿ ಪ್ರಧಾನವಾಗಿರತಕ್ಕಂತಹ ವೇದಾಂತ ಗ್ರಂಥಗಳು ಕೂಡ ಉಂಟು.
ಅಂತಹ ಭಕ್ತಿ ಪ್ರಧಾನವಾದ ವೇದಾಂತವನ್ನು ಉಪದೇಶ ಮಾಡಿದವರಲ್ಲಿ ಆಚಾರ್ಯರಲ್ಲಿ ಬಹುಶಃ ರಾಮಾನುಜರು ಮೊದಲನೆಯವರು ಅಂತ ಹೇಳಬಹುದು. ರಾಮಾನುಜರಿಗಿಂತ ಹಿಂದೆ ಈ ಒಂದು ಭಕ್ತಿ ಪರಂಪರೆ ಪ್ರಾಚೀನ ಕಾಲದಿಂದಲೂ ಕೂಡ ಪ್ರಚಲಿತವಾಗಿತ್ತು. ಆ ಭಕ್ತಿ ಪರಂಪರೆಯ ಮಹಾತ್ಮರನ್ನು ಆಳ್ವಾರುಗಳು ಅಂತ ಕರೀತಾರೆ. ಶ್ರೀವೈಷ್ಣವ ಮತದ ವಿಶಿಷ್ಟಾದ್ವೈತ ವೇದಾಂತದ ಪ್ರಾಚೀನ ಆಚಾರ್ಯರುಗಳು ಅಂತ ಬೇಕಾದರೆ ಹೇಳ್ಬೋದು. ಅವರನ್ನು ಅವರೇ ಅದನ್ನು ಮುಖ್ಯವಾಗಿ ಪ್ರಚಾರಕ್ಕೆ ತಂದವರು. ಆಳ್ವಾರ್ ಅಂತಂದರೆ ಭಗವದ್ಭಕ್ತಿಯಲ್ಲಿ ಮುಳುಗಿರ್ತಕ್ಕಂಥ ವ್ಯಕ್ತಿ ಅಂತ ಅರ್ಥ. ಯಾರೇ ಆಗಲಿ ಅತ್ಯಂತ ಹೆಚ್ಚಿನ ಭಕ್ತಿಯಿಂದ ಬಾಹ್ಯ ಪ್ರಪಂಚವನ್ನು ಸಂಪೂರ್ಣವಾಗಿ ಮರೆತು ಭಗವಂತನಲ್ಲಿ ಮನಸ್ಸಿನ ಮೂಲಕ ಲೀನರಾಗ್ತಾರೋ ಅವರೆಲ್ಲರೂ ಕೂಡ ಆಳ್ವಾರಗಳು. ತಮಿಳು ಶಬ್ದ ಭಗವದ್ಭಕ್ತಿಯಲ್ಲಿ ಮುಳುಗಿರ್ತಕ್ಕಂಥವರು ಅಂತ ಹೆಸರು. ಈ ಆಳ್ವಾರುಗಳು 12 ಜನ ಆಳ್ವಾರುಗಳು ಎಲ್ಲರೂ ಕೂಡ ತಮಿಳುನಾಡಿನಲ್ಲಿ ಹುಟ್ಟಿ ಬೆಳೆದಂಥವರು. ಅವರ ಕಾಲದ ಬಗ್ಗೆ ಜನ ಚರ್ಚೆ ಮಾಡಿದ್ದಾರೆ. ಕೆಲವರು ಹೇಳೋದು 7ನೇ ಶತಮಾನದಿಂದ 9ನೇ ಶತಮಾನದವರೆಗೆ ಇದ್ದರು ಅಂತ. ಆದರೆ ಇದನ್ನು ನಿಶ್ಚಯವಾಗಿ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಇದಕ್ಕೆ ಆಧಾರವಾಗಿರ್ತಕ್ಕಂತಹ ಕೆಲವು ಪ್ರಾಚೀನ ಧರ್ಮಗ್ರಂಥಗಳಲ್ಲಿ ಬೇರೆ ರೀತಿಯಾಗಿ ಹೇಳಿದೆ. ಉದಾಹರಣೆಗೆ ನಾಥ ಮುನಿಗಳು ಅನಂತರ ಬಂದವರು ಆಳ್ವಾರುಗಳಾದಮೇಲೆ, ಅವರ ಕಾಲವೇ ಕ್ರಿಸ್ತಶಕ 584 ಅಂತಂದ ಮೇಲೆ ಈ ಆಳ್ವಾರುಗಳ ಕಾಲ ತುಂಬ ಹಿಂದಕ್ಕೆ ಹೋಗುತ್ತೆ. ಆದರೆ ನಾವೇನು ಕಾಲದ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಒಟ್ಟಿನಲ್ಲಿ ಈ ಭಕ್ತಿ ವೇದಾಂತ ದರ್ಶನಕ್ಕೆ ಆಧಾರ ಈ 12 ಜನ ಆಳ್ವಾರುಗಳು ಅಂತ ಹೇಳಬಹುದು. ಪೊಯ್ಗೈ ಆಳ್ವಾರ್, ಪೂದತ್ತ ಆಳ್ವಾರ್, ಪೇ ಆಳ್ವಾರ್, ತಿರುಮಳಿಶೈ ಆಳ್ವಾರ್, ಕುಲಶೇಖರ್ ಆಳ್ವಾರ್, ಮುಕುಂದಮಾಲ ಬರೆದಿರ್ತಕ್ಕಂಥವರು, ಪೆರಿಯಾಳ್ವಾರ್, ಆಂಡಾಳ್ ಅಥವಾ ಗೋದಾದೇವಿ, ತೊಂಡರಡಿಪ್ಪುಡಿ ಆಳ್ವಾರ್, ತಿರುಪ್ಪಾಣಿ ಆಳ್ವಾರ್, ತಿರುಮಂಗೈ ಆಳ್ವಾರ್, ನಮ್ಮ ಆಳ್ವಾರ್ ಮತ್ತು ಮಧುರ ಕವಿ ಆಳ್ವಾರ್. ಇವರೆಲ್ಲರೂ ಕೂಡ ಅತ್ಯಂತ ಭಕ್ತಿಯಿಂದ ಪ್ರೇರಿತರಾಗಿ ಭಗವಂತನನ್ನು ಹೊಗಳಿದ್ದಾರೆ ಪದ್ಯಗಳ ಮೂಲಕ. ಇಂತಹ ಪದ್ಯಗಳನ್ನು ಪ್ರಬಂಧಗಳು ಅಂತ ಕರೀತಾರೆ. ನಾಲಾಯರ ಪ್ರಬಂಧಮನ್ನು ಹೆಸರು ನೀವು ಕೇಳಿರಬಹುದು. ಒಟ್ಟು ಪ್ರಬಂಧಗಳ ಈ ಶ್ಲೋಕಗಳ ಪಾಶುರಗಳ ಸಂಖ್ಯೆ 4000. ಯಾವ ಯಾವ ಆಳ್ವಾರುಗಳು ಎಷ್ಟೆಷ್ಟು ಶ್ಲೋಕಗಳನ್ನು ರಚಿಸಿದರು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ. ಉದಾಹರಣೆಗೆ ತಿರುಮಂಗಯ್ಯ ಆಳ್ವಾರ್ 1361 ಶ್ಲೋಕ ಮಾಡಿದ್ರಂತೆ, ನಮ್ಮ ಆಳ್ವಾರ್ 1296 ಮಾಡಿದ್ರು ಇತ್ಯಾದಿ. ಬಹುಶಃ ಪ್ರಾಚೀನ ಕಾಲದಲ್ಲಿ ಇವುಗಳನ್ನು ಮಾಡಿದಾಗ ಅದನ್ನು ಕಲಿತಂತಹ ಜನಗಳು ರಾಗವಾಗಿ ಭಗವಂತನ ಮುಂದೆ ಹಾಡ್ತಾ ಇದ್ದರು ಅಂತ ಕಾಣುತ್ತೆ. ಒಟ್ಟಿನಲ್ಲಿ ಅವರ ಭಕ್ತಿಯುತ ತಮಿಳು ಪದ್ಯಗಳನ್ನು ಪ್ರಬಂಧ ಅಂತ ಕರೀತಾ ಇದ್ದರು. ಅನಂತರ ಬಂದಂತಹ ನಾಥಮುನಿಗಳು ಇವುಗಳನ್ನೆಲ್ಲ ಸಂಗ್ರಹ ಮಾಡಿದ್ರು. 4004 ಪ್ರಬಂಧಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಇವತ್ತಿಗೂ ಕೂಡ ಸಿಕ್ಕತ್ವೆ ಅನೇಕ ಪ್ರಬಂಧಗಳು ಅನುವಾದ ಸಮೇತ ಅಚ್ಚಾಗಿವೆ. ಅಂದರೆ ಈ ಭಕ್ತಿ ವೇದಾಂತಕ್ಕೆ ಮೂಲ ಆಚಾರ್ಯರುಗಳು ಈ ಆಳ್ವಾರುಗಳು. ಅವರಲ್ಲಿ ತಾತ್ವಿಕ ದೃಷ್ಟಿಯಿಂದ ದರ್ಶನವನ್ನು ಪ್ರಚಾರ ಮಾಡತಕ್ಕಂತಹ ಬುದ್ಧಿ ಇರಲಿಲ್ಲ. ಭಗವದ್ಭಕ್ತಿಯಿಂದ ಪ್ರೇರಿತರಾಗಿ ಆ ಒಂದು ಭಕ್ತಿಯ ಪ್ರೇರಣೆಯ ಮೂಲಕ ಹಾಡುಗಳನ್ನು ಹಾಡಿದವರಷ್ಟೇನೆ. ಇದಾದ ನಂತರ ಬಂದದ್ದು ಆಚಾರ್ಯ ಪರಂಪರೆ. ಇದಕ್ಕೂ ಅದಕ್ಕೂ ಇರತಕ್ಕಂಥ ವ್ಯತ್ಯಾಸ ಇಷ್ಟೇನೆ, ಈ ಆಳ್ವಾರುಗಳ ಪರಂಪರೆಯೆಲ್ಲ ಸಂಪೂರ್ಣವಾಗಿ ತಮಿಳಿನಲ್ಲಿದೆ ಅವರ ಬರಹಗಳು. ಅನಂತರ ಬಂದಂತಹ ಆಚಾರ್ಯರುಗಳು ಸಂಸ್ಕೃತದಲ್ಲಿ ಪ್ರಧಾನವಾಗಿ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ, ತಮಿಳಿನಲ್ಲೂ ಕೂಡ ಮಾಡಿದ್ದಾರೆ.
ಹೀಗೆ ಶಾಸ್ತ್ರೀಯವಾಗಿ ವಿಶಿಷ್ಟಾದ್ವೈತ ವೇದಾಂತವನ್ನು ಆಳ್ವಾರುಗಳು ಆದಮೇಲೆ ಪ್ರತಿಪಾದನೆ ಮಾಡಿದಂಥ ಅವರು ಮೂರು ಜನ ಅಂತ ಹೇಳ್ತಾರೆ. ಶ್ರೀರಂಗನಾಥ ಮುನಿಗಳು ಅಥವಾ ನಾಥ ಮುನಿಗಳು ಮೊದಲನೆಯವರು, ಬಹುಶಃ ಕ್ರಿಸ್ತಶಕ 584 ಇಸವಿಯಲ್ಲಿ ಅವರು ಹುಟ್ಟಿರಬಹುದು ಅಂತ ಹೇಳ್ತಾರೆ. ಎರಡನೆಯವರು ಯಮುನಾಚಾರ್ಯರು, ಅವ್ರನ್ನ ಆಳವಂದಾರ್ ಅಂತ ಕರೀತಾ ಇದ್ರು. 916 ಇಸವಿಯಲ್ಲಿ ಇವರು ಜನಿಸಿದರು. ಮೂರನೆಯವರು ರಾಮಾನುಜರು, ಅವ್ರನ್ನ ಯತಿರಾಜರು ಅಂತ ಕೂಡ ಕರೀತಾರೆ. 1017 ಇಸವಿಯಲ್ಲಿ ಹುಟ್ಟಿದ್ರು. 1137 ಇಸವಿಯಲ್ಲಿ ದೇಹತ್ಯಾಗ ಮಾಡಿದರು. ಒಂದು ಪ್ರತೀತಿ ಇದೆ, ರಾಮಾನುಜರ ಪಾರ್ಥಿವ ದೇಹವನ್ನು ಇಂದಿಗೂ ಕೂಡ ಶ್ರೀರಂಗದ ದೇವಸ್ಥಾನದಲ್ಲಿ ರಕ್ಷಿಸಿಕೊಂಡು ಬಂದಿದ್ದಾರೆ ಅಂತ. ಗುಟ್ಟು ಎಲ್ಲೋ ಒಂದು ಕಡೆ ಇಟ್ಟಿರ್ತಾರಂತೆ, ತುಂಬ ಬೇಕಾದವರಿಗೆ ಮಾತ್ರ ಕರ್ಕೊಂಡು ಹೋಗಿ ತೋರಿಸ್ತಾರಂತೆ. ಆದರೆ ನೋಡಿದವರು ಹೇಳ್ತಾರೆ, ಏನು ಗೊತ್ತಾಗೋದಿಲ್ಲ, ಮೈ ತುಂಬ ಒಂದು ಗಂಧವನ್ನು ಹಚ್ಚಿರೋ ಹಾಗೆ ಕಾಣುತ್ತೆ, ಕರ್ಪೂರವನ್ನು ಹಚ್ಚಿರೋ ಹಾಗೆ ಕಾಣುತ್ತೆ. ದಿ ಫೀಚರ್ಸ್ ಆಫ್ ದಿ ಫೇಸ್ ಆರ್ ದಿ ಬಾಡಿ ಆರ್ ನಾಟ್ ಸೀನ್ ಅಂತ. ಇರಲಿ, ಪಾರ್ಥಿವ ದೇಹವನ್ನು 100 ವರ್ಷಗಳು ಆ ರೀತಿ ಕಾಪಾಡೋಕ್ಕಾಗತ್ತೆ ಇಲ್ಲ ನಮಗೆ ಗೊತ್ತಿಲ್ಲ. ಎರಡನೆಯದಾಗಿ ಅದು ಇದ್ದರೂ ನಮಗೇನು ಪ್ರಯೋಜನ ಆಗೋದಿಲ್ಲ ಅದರಿಂದ ಅಂತ ಇಟ್ಕೊಳ್ಳಿ. ಈ ಮೂರು ಜನ ಆಚಾರ್ಯರುಗಳಲ್ಲಿ ಮೊದಲನೆಯವರು ನಾಥಮುನಿಗಳು. ಅವರು ಕ್ರಿಸ್ತಶಕ 584 ಇಸವಿಯಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ಈಶ್ವರ ಭಟ್ಟ ಅಂತ, ಈ ನಾಥ ಮುನಿಗಳ ಮಗ ಈಶ್ವರ ಮುನಿ ಅಂತ. ಈಶ್ವರ ಭಟ್ಟರು, ನಾಥ ಮುನಿಗಳು, ಈಶ್ವರ ಮುನಿಗಳು, ಈ ಮೂರು ಜನ ಏಕಕಾಲದಲ್ಲಿ ಹಲವು ವರ್ಷ ಇದ್ದರು. ಮೂವರು ಕೂಡ ಭಗವಂತನ ಭಕ್ತರು, ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಶ್ರೀಮನ್ನಾರಾಯಣನ ಸೇವೆಯನ್ನು ಮಾಡ್ತಾ ಇದ್ದರು. ಚಿದಂಬರದ ಬಳಿ ಸುಮಾರು 12-14 ಮೈಲಿಗಳ ದೂರದಲ್ಲಿ ವೀರನಾರಾಯಣಪುರ ಅಂತ ಒಂದು ಚಿಕ್ಕ ಜಾಗ ಇದೆಯಂತೆ. ಅಲ್ಲಿ ಒಂದು ವಿಷ್ಣುವಿನ ದೇವಸ್ಥಾನ ಇದೆ. ಆ ದೇವಸ್ಥಾನದ ದೇವರನ್ನು ರಾಜಗೋಪಾಲ ಸ್ವಾಮಿ ಅಂತಲೂ ಕರೀತಾರೆ, ಮನ್ನಾರ್ ದೇವರು ಅಂತೂ ಕೂಡ ಕರೀತಾರೆ. ತಂದೆ ಮಗ ಮೊಮ್ಮಗ ಈ ಮೂರು ಕೂಡ ವಿಶೇಷವಾಗಿ ಆ ದೇವಸ್ಥಾನದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಭಕ್ತಿ ಪರಂಪರೆಯಲ್ಲಿ, ಭಕ್ತಿ ಸಾಧನೆಯಲ್ಲಿ ದೇವಸ್ಥಾನದಲ್ಲಿ ಮಾಡತಕ್ಕಂತಹ ಸೇವೆಯು ಕೂಡ ಬಹಳ ಮುಖ್ಯವಾಗಿರತಕ್ಕಂತಹ ಒಂದು ಸಾಧನೆ. ಕಸ ಗುಡಿಸೋದು, ಒದ್ದೆ ಬಟ್ಟೆ ಉಜ್ಜೋದು, ಹೂಗಳನ್ನು ತರೋದು, ಗಂಧ ಮಾಡೋದು, ನೈವೇದ್ಯಕ್ಕಾಗಿ ವಸ್ತುಗಳನ್ನು ತಯಾರು ಮಾಡೋದು, ಹೀಗೆ ಇದನ್ನೆಲ್ಲ ಶಾರೀರಿಕ ತಪಸ್ಸು ಅಂತ ಬೇಕಾದರೆ ಹೇಳಬಹುದು. ಕೈಂಕರ್ಯ ಅನ್ನೋ ಶಬ್ದವನ್ನು ವಿಶಿಷ್ಟಾದ್ವೈತ ವೇದಾಂತದಲ್ಲಿ ವಿಶೇಷವಾಗಿ ಉಪಯೋಗಿಸ್ತಾರೆ ಆ ಪದವನ್ನು. ಕಿಂ ಕರೋಮಿ, ನಾನು ಏನು ತಾನೇ ಮಾಡಬಲ್ಲೆ, ವಾಟ್ ಶಲ್ ಐ ಡು, ವಾಟ್ ಕ್ಯಾನ್ ಐ ಡು ಅಂತ ಹಾಗೆ ಸದಾಕಾಲ ಹೇಳ್ತಾ ಇರ್ತಾನಂತ ಈ ಭಕ್ತ. ಒಂದು ಕೆಲಸ ಮಾಡ್ತಾನೆ, ಮುಗೀತು, ಇನ್ನೊಂದು ಕೆಲಸ ಮಾಡಬೇಕು, ಇನ್ನೊಂದು ಮಾಡಬೇಕು, ಕಿಂ ಕರೋಮಿ ಕಿಂ ಕರೋಮಿ. ಅಂಥವನಿಗೆ ಅಂಥವನಿಗೆ ಕಿಂಕರ ಅಂತ ಹೆಸರು, ಅವನು ಮಾಡತಕ್ಕಂತಹ ಸೇವೆಗೆ ಕೈಂಕರ್ಯ ಅಂತ ಹೆಸರು. ಶಾಸ್ತ್ರಾಂಧ್ರ ಕಾಲದಲ್ಲಿ ನಾವು ಇಲ್ಲಿ ಒಂದು ಕೈಂಕರ್ಯದ ಸಂಪ್ರದಾಯ ಪ್ರಾರಂಭ ಮಾಡಿದ್ವಿ. ದೇವಸ್ಥಾನದಲ್ಲಿ ಪ್ರತಿ ದಿವಸ ರಾತ್ರಿ 8:00 ಒಂದೊಂದು ದಿವಸ ಒಂದೊಂದು ಬ್ಯಾಚ್ ಬರ್ತಾರೆ. ಬಾಲಕ ಸಂಘದ ಹುಡುಗರು, ಯುವಕ ಸಂಘದವರು, ಭಕ್ತರು ಬರ್ತಾರೆ. ಇಡೀ ದೇವಸ್ಥಾನದ ಜಮಖಾನೆ ಇತ್ಯಾದಿಗಳನ್ನ ತೆಗೆದು ಕಸ ಗುಡಿಸಿ ಒದ್ದೆ ಬಟ್ಟಿನ ರುಜಿ ಕಿಟಕಿ ಬಾಗಿಲೆಲ್ಲ ಕ್ಲೀನ್ ಮಾಡಿ ಬಾಗಿಲು ಹಾಕ್ತಾರೆ. ಕೈಂಕರ್ಯ ಅಂತ ಹೆಸರು ಅದಕ್ಕೆ. ಆಶ್ಚರ್ಯ ಏನು ಅಂತಂದರೆ 45 ವರ್ಷಗಳಿಂದ ಸತತವಾಗಿ ನಡ್ಕೊಂಡು ಬರ್ತಾ ಇದೆ ಅದು. ಕೆಲವು ಸಲ ತೊಂದರೆ ಆಗೋದುಂಟು, ಏನೋ ತೊಂದರೆ, ಜನ ಕಡಿಮೆ ಇರ್ತಾರೆ. ಬುಧವಾರ ಕೈಂಕರ್ಯ ಆಗಬೇಕು, 3 ಜನ ಬರ್ತಾರೆ, ಕಡೆ ಪಕ್ಷಕ್ಕೆ 8 ಜನ ಬೇಕು. ಅವಾಗ ಇನ್ಯಾರಾದರೂ ಹೋಗಿ ಸಹಾಯ ಮಾಡ್ತಾರೆ. ಇನ್ನು ಕೆಲವು ದಿವಸ ಅವನಿಗೆ 15 ಜನ 20 ಜನ ಇರ್ತಾರೆ. ಏನು ಮಾಡೋದು, ನಾನು ಅವ್ರಿಗೆ ತಮಾಷೆ ಮಾಡೋದುಂಟು, ಒಂದು ಕೆಲಸ ಮಾಡಿ
ಒಬ್ಬೊಬ್ಬರು ನಾಲ್ಕು ನಾಲ್ಕು ಸಲ ಕಸ ಗುಡಿಸಿ ಐದೈದು ಸಲ ಒದೆ ಬಟ್ಟೆ ರುಜ್ಜಿ ಅಂತ. ಎಲ್ರಿಗೂ ಸೇವೆಗೆ ಅವಕಾಶ ಸಿಕ್ಕಬೇಕಲ್ಲ. ಆದರೆ ದೇವಸ್ಥಾನ ಉಜ್ಜಿ ಉಜ್ಜಿ ಹಾಳಾಗಬಾರ್ದಷ್ಟೇನೆ. ಹೀಗೆ ಅವರು ರಾಜಗೋಪಾಲ ಸ್ವಾಮಿಯ ಅಥವಾ ಮನ್ನಾರ ದೇವರ ಸೇವೆಯನ್ನು ಬಹಳ ಕಾಲ ಮಾಡ್ತಾ ಇದ್ರು. ಒಮ್ಮೆ ಅವರಿಗೆ ಅನ್ನಿಸ್ತಂತೆ ಮೂರು ಜನಕ್ಕೂ ವಿಶೇಷವಾಗಿ ನಾಥಮುನಿಗಳಿಗೆ ತೀರ್ಥಯಾತ್ರೆ ಮಾಡಬೇಕು, ದಿವ್ಯ ದೇಶಗಳ ಯಾತ್ರೆಯನ್ನು ಮಾಡಬೇಕು. ದಿವ್ಯ ದೇಶ ಅನ್ನೋ ಪದಕ್ಕೆ ಅರ್ಥ ಸೇಕ್ರೆಡ್ ಪ್ಲೇಸಸ್ ಅಂತ ಅಷ್ಟೇನೆ, ಪವಿತ್ರವಾಗಿರ್ತಕ್ಕಂತಹ ಸ್ಥಾನಗಳು. ಆದರೆ ಶ್ರೀವೈಷ್ಣವ ಸಂಪ್ರದಾಯದಲ್ಲಿ ವಿಷ್ಣುವಿನ ದೇವಸ್ಥಾನಗಳಿರ್ತಕ್ಕಂಥ ಅಥವಾ ವೈಷ್ಣವ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸ್ಥಳಗಳನ್ನು ಭೇಟಿ ಮಾಡುವುದು ಅನ್ನೋ ಅರ್ಥ. ದಿವ್ಯ ದೇಶಗಳು 108 ಉಂಟು ಅಂತ ಹೇಳ್ತಾರೆ. ಈಗ ಅದರ ಪಟ್ಟಿ ಕೂಡ ಬಂದಿದೆ, ಅನೇಕರು ಅದನ್ನು ಅಚ್ಚು ಮಾಡಿದ್ದಾರೆ. ಆ ದೇವಾಲಯಗಳ ವಿಷಯಗಳನ್ನು ಕೂಡ ಭಾರತಖಂಡದ ದಿವ್ಯ ದೇಶಗಳ ಯಾತ್ರೆಗಾಗಿ ಮೂರು ಜನವೂ ಕೂಡ ಪ್ರಯಾಣ ಮಾಡದಂತೆ. ಆಗಿನ ಕಾಲದಲ್ಲಿ ಕೇವಲ ಕಾಲ್ನಡಿಗೆಯಲ್ಲಿ ಪ್ರಯಾಣ ಮಾಡಬೇಕಾಗಿತ್ತು. ಬಹಳ ಕಷ್ಟವಾದಂಥ ಪ್ರಯಾಣ. ತೀರ್ಥಯಾತ್ರೆಯನ್ನು ಹೇಗೆ ಮಾಡುವುದು ಅನ್ನೋದ್ರ ಬಗ್ಗೆ ಪುರಾಣಗಳಲ್ಲಿ ಸಾಕಷ್ಟು ವಿಸ್ತಾರವಾಗಿ ವಿವರಿಸಿದೆ. ಮೊದಲನೆಯದು ಒಂದು ಒಳ್ಳೆ ದಿನ, ಪಂಚಾಂಗದ ಪ್ರಕಾರ ಒಂದು ಒಳ್ಳೆ ದಿನ ನಿಶ್ಚಯ ಮಾಡ್ಕೋಬೇಕಂತೆ. ಆ ಒಳ್ಳೆ ದಿನ ಸರಿಯಾದ ಒಳ್ಳೆ ಕಾಲದಲ್ಲಿ ಹೊರಡಬೇಕಂತೆ. ಮನೆಯಿಂದ ಯಾವುದೋ ಒಂದು ಸಮಯಕ್ಕೆ ಹೊರಡಬೇಕು ಅಂತ ಇಟ್ಕೊಡಿ. ಇವರು ಅನುಕೂಲವಾಗಿರ್ತಕ್ಕಂಥ ಸಮಯ 8 ಗಂಟೆ ಅಂತ ಇಟ್ಕೊಳ್ಳೋಣ. ಆದರೆ ಪವಿತ್ರವಾಗಿರ್ತಕ್ಕಂಥ ಒಂದು ಸಮಯ ಬೆಳಗ್ಗೆ 5 ಗಂಟೆಗೆ ಬಂದಿರಬಹುದು. ಅದಕ್ಕೋಸ್ಕರ ಏನು ಮಾಡಬೇಕು ಅವನು, ಆ ಸಮಯಕ್ಕೆ ಸರಿಯಾಗಿ ಸ್ವಲ್ಪ ದೂರ ಹೋಗಿ ಒಂದು ಗಣಪತಿ ದೇವಸ್ಥಾನ ಯಾವುದೋ ಒಂದು ಜಾಗಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡಬೇಕು. ನಮ್ಮ ಮಠದ ಹಿಂದಿನ ಅಧ್ಯಕ್ಷರಲ್ಲಿ ಒಬ್ಬರು ಸ್ವಾಮಿ ಮಾಧವಾನಂದಜಿಯವರು, ಅವರು ಯತ್ಕೇಶ್ವರ ಜ್ಯೋತಿಯವರೇ. ಅವರು ಸುಮಾರು 3.5 ವರ್ಷ ಕಾಲ ಅಧ್ಯಕ್ಷರಾಗಿದ್ದರು, 27 ವರ್ಷಗಳ ಕಾಲ ಜನರಲ್ ಸೆಕ್ರೆಟರಿ ಆಗಿದ್ದರು. ಅವರು ಅಸ್ಟ್ರಾಲಜಿಯಲ್ಲಿ ಎಕ್ಸ್ಪರ್ಟ್. ಅಷ್ಟೇ ಅಲ್ಲ, ಅವರು ಪ್ರಯಾಣ ಮಾಡಬೇಕಾದ್ರೆ ಪಂಚಾಂಗವನ್ನು ನೋಡಿ ನಿರ್ದಿಷ್ಟವಾಗಿರ್ತಕ್ಕಂತಹ ಸುಸಮಯವನ್ನು ಗುರುತಿಸಿ ಆಸನೀಕ್ ಸರಿಯಾಗಿ ಹೊರಡೋರು. ನಮ್ಮಲ್ಲಿ ಕೆಲವು ಸ್ವಾಮಿಗಳೆಲ್ಲ ತಮಾಷೆ ಮಾಡೋರು, ಅವ್ರು ಹೇಗೆ ಅಂತಂದರೆ ಬೇಲೂರು ಮಠದಲ್ಲಿ ಇದ್ದಾರಲ್ಲ, ಈಗ ಹೊರಡಬೇಕು ಯಾತ್ರೆಗೆ, ಯಾವುದೋ ಒಂದು ಸಮಯ, ಅದು ಪಂಚಾಂಗದ ಪ್ರಕಾರ ಶುಭವಾದ ಸಮಯ, ಬೆಳಗ್ಗೆ 8 ಗಂಟೆ ಅಂತ ಇಟ್ಕೊಳ್ಳಿ. ಇವರು ಪ್ಲೇನ್ ಇರೋರು 12 ಗಂಟೆಗೋ 1 ಗಂಟೆಗೋ. ಅದಕ್ಕೆ ಇವರೇನು ಮಾಡೋರು, 8 ಗಂಟೆಗೆ ಅವರು ಹಾಸಿಗೆ ಗೀಸಿಗೆ ತೊಗೊಂಡೋಗಿ ಒಂದು ಸ್ವಲ್ಪ ದೂರ ಪಕ್ಕದಲ್ಲಿ ಶಾರದಾ ಪೀಠ ಇದೆ, ಅಲ್ಲಿ ತೊಗೊಂಡೋಗಿ ಇಟ್ಬಿಡೋರಂತೆ. ಇಟ್ಬಿಟ್ಟು ಬಂದ್ಬಿಡೋರು, ಆಮೇಲೆ ಹೊರಡೋವಾಗ ಅದನ್ನು ತೊಗೊಂಡು ಹೋಗೋದು ಅಂತ. ಆದರೆ ಪುರಾಣಗಳಲ್ಲಿ ಪ್ರಾಕ್ಟಿಕಲ್ ರಿಲಿಜನ್, ಸಾಮಾನ್ಯ ಜನರಿಗೆ ಬೇಕಾದಂತಹ ಅನೇಕ ವಿಷಯಗಳನ್ನು ಹೇಳಿದೆ. ಅದರ ಪ್ರಕಾರ ತೀರ್ಥಯಾತ್ರೆಯನ್ನು ಪ್ರಾರಂಭ ಮಾಡಬೇಕಾದರೆ ಶುಭ ದಿನ, ಶುಭ ತಿಥಿ, ಶುಭ ಕಾಲದಲ್ಲಿ ಅದನ್ನು ಪ್ರಾರಂಭ ಮಾಡಬೇಕು. ಸಾಮಾನ್ಯವಾಗಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಅಥವಾ ಆ ಊರಿನ ಕ್ಷೇತ್ರ ದೇವತೆಯಲ್ಲಿ ಅದರ ದರ್ಶನ ಮಾಡಿಕೊಂಡು ಹೋಗ್ಬಿಟ್ಟು ಬರ್ತೀನಿ, ನನ್ನ ಪ್ರಯಾಣ ಸುಖವಾಗಿರಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಹೊರಡಬೇಕಂತೆ. ಆಮೇಲೆ ಮನೆಯಲ್ಲಿರ್ತಕ್ಕಂಥ ಗುರು ಹಿರಿಯರಿಗೆ, ಊರಿನಲ್ಲಿರ್ತಕ್ಕಂಥ ಗುರು ಹಿರಿಯರಿಗೆ ಪ್ರಣಾಮ ಮಾಡಿ ಅವರ ಒಂದು ಆಶೀರ್ವಾದವನ್ನು ಪಡ್ಕೋಬೇಕು. ಇದೆಲ್ಲ ಉಂಟು. ಯಾಕೆಂತಂದರೆ 100+ ಮೈಲಿ ಪ್ರಯಾಣವನ್ನು ಕಾಲ್ನಡಿಗೆಯಲ್ಲಿ ಮಾಡಬೇಕಾಗಿತ್ತು, ಮತ್ತೆ ಹಿಂತಿರುಗಿ ಬರ್ತಾರೋ ಇಲ್ಲೋ ಅದು ಕೂಡ ಗೊತ್ತಿಲ್ಲ. ಮೊನ್ನೆ ಯಾರೊಬ್ಬರು ಕೇಳ್ತಾ ಇದ್ದ ಪ್ರಶ್ನೆ, ಈ ಪ್ರಧಾನವಾಗಿರ್ತಕ್ಕಂತಹ ಶಂಕರ ಮಠಗಳಲ್ಲದೆ ಈ ಬೇರೆ ಬೇರೆ ಪುಟ್ಪುಟಾಣಿ ಶಂಕರ ಮಠಗಳೆಲ್ಲ ಇವೆಯಲ್ಲ, ಅದು ಹೇಗೆ ಬಂತು ಅಂತ ಹೇಳ್ತೀನಿ ಕೇಳಿ ಅಂತ ಹೇಳಿದೆ ಅವರಿಗೆ. ಒಬ್ಬರು ಶಂಕರಾಚಾರ್ಯರು ಶೃಂಗೇರಿಯವರು ಅಂತ ಇಟ್ಕೊಳ್ಳಿ, ಒಂದು 300-400 ವರ್ಷದ ಹಿಂದೆ ಪ್ರಯಾಣಕ್ಕೆ ಹೊರಟರು. ಹೊರಟರು ಪ್ರಯಾಣಕ್ಕೆ, ಅವ್ರು ಬರಬೇಕಾಗಿತ್ತು 3 ತಿಂಗಳು 6 ತಿಂಗಳು ಆದಮೇಲೆ, 1 ವರ್ಷ ಆದರೂ ಬರಲಿಲ್ಲ. ಮತ್ತು ಸುದ್ದಿನೂ ಇಲ್ಲ,
ಎಲ್ಲಿ ಹೋದರೂ ಏನಾದರೂ ಪೀಠ ಖಾಲಿ ಬಿಡ್ಲಿಕ್ಕಾಗಲ್ವಲ್ಲ, ಅದಕ್ಕೇನು ಮಾಡಿದ್ರು, ಅಲ್ಲಿದ್ದವರು ಇನ್ಯಾರನ್ನ ಹಿಡ್ಕೊಂಡು ಮುಂದೆ ಶಂಕರಾಚಾರ್ಯ ಮಾಡಿ ಕೂರಿಸ್ಬಿಟ್ರೆ ಅಲ್ಲಿ. ಈ ಹೊಸ ಶಂಕರಾಚಾರ್ಯ ಅಲ್ಲಿ ಕೂತ ಮೇಲೆ ಹಳೆ ಶಂಕರಾಚಾರ್ಯ ವಾಪಸ್ ಬಂದರು. ಅವರೇನು ಮಾಡೋದೀಗ? ಆದರೆ ಹಳೆ ಶಂಕರಾಚಾರ್ಯರು ಹೊಸ ಶಂಕರಾಚಾರ್ಯನ ಓಡಿಸ್ಲಿಲ್ಲ. ಅಪ್ಪ ನೀನು ವಿಧಿವತ್ತಾಗಿ ಕೂತಿದ್ದು ಕೂತ್ಕೊಂತ ಆಶೀರ್ವಾದ ಮಾಡಿ ಅವರು ಹೋಗಿ ಇನ್ಯಾವುದೋ ಒಂದು ಮುಖ್ಯವಾಗಿ ಒಂದು ನದಿ ತೀರದಲ್ಲಿ ಮತ್ತೊಂದು ಜಾಗವನ್ನು ಆರಿಸ್ಕೊಂಡು ಅಲ್ಲೊಂದು ಶಂಕರ ಮಠವನ್ನು ಪ್ರಾರಂಭ ಮಾಡಿದರು. ಕೂಡಲಿ ಮಠ ಅಂತ ಹೇಳಲ್ಲ, ಕೂಡಲಿ ಶೃಂಗೇರಿ ಮಠ ಅಂತ ಹೇಳ್ತಾರೆ. ಶೃಂಗೇರಿ ಮಠದ ಬ್ರಾಂಚು ಯಾವುದೋ ಒಂದು ಕಾಲದಲ್ಲಿ ಅವರು ಕೂಡ ಶೃಂಗೇರಿ ಮಠದಷ್ಟೇ ಒಂದು ಗೌರವ ನಮಗೂ ಬೇಕು ಅಂತೇಳಿ ಬಿರುದು ಬಾವಲಿಗಳನ್ನು ಮಾಡ್ಕೋತಾ ಇದ್ರಂತೆ. ಆಗ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಅದನ್ನೆಲ್ಲ ನಿಲ್ಲಿಸಿದ್ರು ಅಂತ ಹೇಳ್ತಾರೆ. ಇರ್ರಿ, ಒಟ್ಟಿನಲ್ಲಿ ತೀರ್ಥಯಾತ್ರೆ ಬಹಳ ಕಷ್ಟ. ಆದರೂ ಕೂಡ ಇವರು ಮೂರು ಜನ ಕೂಡ ಧೈರ್ಯ ಮಾಡಿ ವಿಷ್ಣು ಕ್ಷೇತ್ರಗಳನ್ನೆಲ್ಲ ನೋಡ್ಕೊಂಬರಬೇಕು ಅಂತ ಹೊರಟರು. ಮಧುರಾ, ಗೋಕುಲ, ಬೃಂದಾವನ, ಗೋವರ್ಧನಗಿರಿ ಪ್ರದೇಶ, ದ್ವಾರಕೆ, ಅಯೋಧ್ಯೆ, ಸಾಲಗ್ರಾಮ, ಬದರಿ ಕ್ಷೇತ್ರ, ನೈಮಿಷಾರಣ್ಯ ಇತ್ಯಾದಿ. ನಾವು ಸಾಲಗ್ರಾಮ ಅನ್ನೋ ಹೆಸರನ್ನ ಅನೇಕ ಕಡೆ ಕೇಳಿದ್ದೀವಿ. ಕರ್ನಾಟಕದಲ್ಲಿ ಮೂರ್ನಾಲ್ಕು ಉಂಟು. ಬಹುಶಃ ಎಲ್ಲಿ ಸಾಲಗ್ರಾಮಗಳು, ಶಾಲಗ್ರಾಮ ಅಂದ್ರೆ ಸರಿಯಾದ ಪದ, ಶಾಲಗ್ರಾಮಗಳು ಎಲ್ಲಿ ಹೆಚ್ಚಾಗಿ ಸಿಗ್ತಾ ಇದ್ವೋ ಅಥವಾ ದೇವಸ್ಥಾನದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರೋ ಅಂತಹ ಸ್ಥಳಗಳಿಗೆ ಆ ಹೆಸರು ಬಂದಿರಬಹುದು. ನೈಮಿಷಾರಣ್ಯ, ಪುರಾಣಗಳಲ್ಲಿ ನಾವು ಇದನ್ನು ಈ ಹೆಸರನ್ನು ಪದೇ ಪದೇ ಕಾಣ್ತೇವೆ. ನೈಮಿಷಾರಣ್ಯದಲ್ಲಿ ರೋಮಹರ್ಷಣ ಎಂಬತಕ್ಕಂತಹ ಪುರಾಣವನ್ನು ಹೇಳ್ತಕ್ಕಂತಹ ಸೂತರು ಇಂತಹ ಕಥೆಯನ್ನು ಹೇಳ್ತಾ ಇದ್ದಾಗ ಇಂಥ ಋಷಿಗಳು ಬಂದರು, ಇಂಥ ರಾಜರು ಬಂದರು ಅಂತ ಎಲ್ಲ ಕೇಳ್ತೇವೆ. ಈ ನೈಮಿಷಾರಣ್ಯ ಅಂದರೆ ಯಾವುದು ಅನ್ನೋದ್ರ ಬಗ್ಗೆ ಆಧುನಿಕ ಪಂಡಿತರು ಸಾಕಷ್ಟು ಅದರ ಬಗ್ಗೆ ರಿಸರ್ಚ್ ಮಾಡಿದ್ದಾರೆ. ಈಗ ಅವರು ಹೇಳೋದು, ಉತ್ತರ ಪ್ರದೇಶದಲ್ಲಿ ನೀಮ್ಸರ್ ಅಂತ ಒಂದು ಜಾಗ ಇದೆ, ಆ ನೀಮ್ಸರನ್ನೇ ಹಳೆ ಕಾಲದ ನೈಮಿಷಾರಣ್ಯ ಅಂತ ಹೇಳ್ತಾರೆ. ಹೀಗೆಲ್ಲ ಬೇರೆ ಬೇರೆ ಕ್ಷೇತ್ರಗಳನ್ನು ಸುತ್ತಾಡಿಕೊಂಡು ಅಲ್ಲೆಲ್ಲ ಪೂಜಾದಿ ಕರ್ಮಗಳನ್ನು ಮಾಡಿಸಿ ಕೊನೆಗೆ ಯಮುನಾ ನದಿಯಲ್ಲಿ, ಯಮುನಾ ನದಿಯ ದಡದಲ್ಲಿ ಎಲ್ಲೋ ಒಂದು ಕಡೆ ವಾಸ ಮಾಡ್ತಾ ಇದ್ರಂತೆ ಈ ಮೂರು ಜನ ಕೂಡ. ಆಗ ಅವರಿಗೆ ಕನಸಿನಲ್ಲಿ ಈ ರಾಜಗೋಪಾಲಸ್ವಾಮಿ, ಮನ್ನಾರ ಸ್ವಾಮಿ ಅಂದರೆ ಅವರ ವೀರನಾರಾಯಣಪುರದ ದೇವಸ್ಥಾನದ ದೇವತೆ, ಕನಸಿನಲ್ಲಿ ಬಂದು, ಎಷ್ಟು ದಿನ ನೀವು ಹೊರಗಡೆ ಇರ್ತೀರಿ, ನಾನು ಸೇವೆ ಮಾಡೋದು ಇಲ್ವೇ, ನೀವು ಹಿಂತಿರುಗಿ ಬನ್ನಿ ಅಂತ ಆಜ್ಞೆ ಮಾಡಿದಂತೆ ಪರಮಾತ್ಮ. ಸೊ ನಮಗೂ ಕೂಡ ಸಂತೋಷ ಆಗುತ್ತೆ. ನಾವು ಯಾವುದಾದ್ರು ಒಂದು ಜಾಗದಲ್ಲಿ ಭಗವಂತನ ಸೇವೆ ಮಾಡ್ತಾ ಇದ್ರೆ ಭಗವಂತನಿಗೆ ನಮ್ಮ ಸೇವೆ ಬೇಕು ಅಂತ ಆಯ್ತಲ್ಲ, ಅಲ್ಲಿಗೆ ನಾವು ಬೇಕಂತ ಸ್ವಲ್ಪ ಕಲಕ್ಕೆ ಟೂರ್ ಹೊರಟೋಗೋದು ಬೇರೆ ಕಡೆ, ಆಗ ಭಗವಂತನಿಗೆ ಗೊತ್ತಾಗುತ್ತೆ ನಾವು ಇಲ್ಲಿ ಹೋದ್ರೆ ಅವನಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಮತ್ತೆ ಒಂದು ಕನಸಲ್ಲಿ ಬಂದು ಹೇಳಬೇಕು ಬಾ ವಾಪಸ್ಸು ಅಂತ. ಆದರೆ ಇದೆಲ್ಲ ಅವರವರ ಭಕ್ತಿಗೆ ಸಂಬಂಧಪಟ್ಟಂಥ ವಿಷಯ, ಶ್ರದ್ಧೆಗೆ ಸಂಬಂಧಪಟ್ಟಂಥ ವಿಷಯ. ಮಹಾತ್ಮರ ವಿಷಯದಲ್ಲಿ ಹಾಗಿರೋದುಂಟು ಅಂತ ಇಟ್ಕೊಳ್ಳಿ. ಹಾಗೆ ಭಗವಂತ ಆಜ್ಞೆ ಮಾಡಿದ ಮೇಲೆ ಅವರು ಉಪಾಯವಿಲ್ಲದೆ ಹಿಂತಿರುಗಿ ಬರಬೇಕಾಯಿತು. ಬಹುಶಃ ಈ ತೀರ್ಥಯಾತ್ರೆಯಲ್ಲಿ ಅವರ ತಂದೆ ನಿರ್ಯಾಣ ಆಗಿದ್ರೂ ಆಗಿರಬಹುದು, ಹಿಂತಿರುಗಿ ಬಂದದ್ದು ಇವರು ಮತ್ತು ಇವರ ಮಗ ಮಾತ್ರ. ಈ ನಡುವೆ ಏನಾಗಿದೆ, ವೀರನಾರಾಯಣಪುರಕ್ಕೆ ಬಂದ ಕೂಡಲೇ ದೇವಸ್ಥಾನಕ್ಕೆ ಹೋದ್ರಂತೆ, ರಾಜಮನ್ನಾರ ದೇವಸ್ಥಾನಕ್ಕೆ. ಅಲ್ಲಿ ನಿಂತಿರುವಾಗ ಬಹಳ ಭಕ್ತಿಯಿಂದ ಭಗವಂತ ಪೂಜಾರಿಯ ಮೈ ಮೇಲೆ ಬಂದು ಆಜ್ಞೆ ಮಾಡದಂತೆ, ಇವರು ನನಗೆ ತುಂಬ ಬೇಕಾದಂಥವರು ನಾಥಮುನಿಗಳು, ಅವರಿಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಮಾಡಿಕೊಡಿ, ಸಾಧನೆಗೆ ಬೇಕಾದಂತಹ ಸೌಕರ್ಯಗಳನ್ನು ಮಾಡಿ ಅವ್ರನ್ನ ಚೆನ್ನಾಗಿ ನೋಡಿಕೊಳ್ಳಿ. ಈ ಒಂದು ಸಂಪ್ರದಾಯ ಇವತ್ತಿಗೂ ಉಂಟು. ವಿಶೇಷವಾದ ದೇವಸ್ಥಾನಗಳಲ್ಲಿ, ವಿಶೇಷ ದಿನಗಳಲ್ಲಿ ಆ ಭಗವಂತನ ಒಂದು ಪವಿತ್ರ ಸಾನ್ನಿಧ್ಯ ಯಾರೋ ಒಬ್ಬರ ಮೇಲೆ ಆವಾಹಿತವಾಗಿ ಅವರ ಮೂಲಕ ಆಜ್ಞೆ ಬರೋದುಂಟು. ಕೆಲವು ವರ್ಷಗಳ ಹಿಂದೆ ನಡೆದ ಘಟನೆಯಂತೆ, ಒಬ್ಬ ಹುಡುಗ
SSLC-ಯಲ್ಲಿದ್ದಾಗ ನಾನು ಪಾಸ್ ಆದರೆ ನನಗೆ ಬಂದಿರೋ ಸ್ಕಾಲರ್ಶಿಪ್ಪಲ್ಲಿ 12 ರೂಪಾಯಿ ಆಗಿನ ಕಾಲದಲ್ಲಿ ನನಗೆ ಬರ್ತಕ್ಕಂಥ ಸ್ಕಾಲರ್ಶಿಪ್ಪು 12 ರೂಪಾಯಿನ ನಿನಗೆ ಕೊಡ್ತೀನಿ ಅಂತ ತಿರುಪತಿ ದೇವರಿಗೆ ಆಣೆ ಮಾಡಿಕೊಂಡಿದ್ದಂತೆ ಮನಸ್ಸಲ್ಲಿ. ಆಯಿತು, ಪರೀಕ್ಷೆ ಪಾಸಾಯಿತು, ಹಣ ಬಂತು ಕೊಡಲಿಲ್ಲ ದೇವರಿಗೆ. ದೇವರು ಸುಮ್ಮನಿರ್ತಾನ? ಆಮೇಲೆ ಒಂದು 5 ವರ್ಷ 10 ವರ್ಷ ಆಯ್ತಂತೆ. ಆಗ ಸಖತ್ ಕಾಯಿಲೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ತಂದೆ ತಾಯಿಗಳಿಗೆ, ಏನು ಮಾಡೋದು ಕೂಡ ವಾಸಿ ಆಗ್ತಾ ಇಲ್ಲ. ಕೊನೆಗೆ ತಿರುಪತಿಗೆ ಕರ್ಕೊಂಡು ಹೋದ್ರಂತೆ, ಭಗವಂತನ ಅನುಗ್ರಹದಿಂದ ಸೊರ ಹೋಗಲಿ ಅಂತ. ಆಗ ತಿರುಪತಿಯಲ್ಲಿದ್ದಾಗ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಒದ್ದಾಡ್ತಾ ಇದ್ದಾಗ ಒಬ್ಬ ಚಿಕ್ಕ ಹುಡುಗನ ಮೈ ಮೇಲೆ ದೇವರು ಬಂದು, ನನಗೆ ಸಲ್ಲಬೇಕಾದ 12 ರೂಪಾಯಿನ ಕೊಡಲಿ, ಆಮೇಲೆ ನಾನು ಕಾಯಿಲೆ ವಾಸಿ ಮಾಡ್ತೀನಿ ಅಂತ. 12 ರೂಪಾಯಿಗೆ ಇಷ್ಟೆಲ್ಲ ಗಲಾಟೆ, ನಮ್ಮನ್ನು ಕೇಳಿ 1000 ರೂಪಾಯಿ ಕೊಡ್ಬೋದಾಗಿತ್ತು. ಆದರೆ ಇದೆಲ್ಲ ನಂಬಿಕೆ ಪ್ರಶ್ನೆ ನೋಡಿ. ಆಗ ಹುಡುಗನ ಕೇಳದಂತೆ, ಏನಿದು? ಹೌದು, ನಾನು ಪ್ರತಿಜ್ಞೆ ಮಾಡಿದ ನಿಜ, ನೆರವೇರಿಸಲಿಲ್ಲ ಅದನ್ನು, ಭಗವದ್ ಅಪಚಾರ ಅಪರಾಧ, ಅದನ್ನು ಸಲ್ಲಿಸಿದ ಕೂಡಲೇ ಹುಡುಗ ಹುಷಾರಾದ ಅಂತ ಹೇಳ್ಬಿಟ್ಟಿದ್ದ. ಈ ಮಹಿಮೆಯನ್ನು ಹೇಳ್ತಕ್ಕಂಥ ಕಥೆಗಳಲ್ಲಿ ಬರತಕ್ಕಂಥ ವಿಷಯ. ಹೀಗೆ ಆ ಪುರೋಹಿತರ ಮೇಲೆ, ಪೂಜಾರಿಗಳ ಮೇಲೆ ದೇವರು ಬಂದು, ಇವರು ನನ್ನ ಮಹಾಭಕ್ತರು, ನೀವು ಇವರನ್ನು ಚೆನ್ನಾಗಿ ನೋಡ್ಕೋಬೇಕು ಅಂದರೆ, ಇಂತಹ ಮಹಾಪುರುಷರು ಒಂದು ಸಮಾಜದಲ್ಲಿದ್ದಾಗ ಇಡೀ ಸಮಾಜಕ್ಕೆ ಅವರಿಂದ ಒಳ್ಳೆಯದಾಗುತ್ತೆ. ಅವರ ಜೀವನವೇ ಒಂದು ಸ್ಫೂರ್ತಿ ಕೇಂದ್ರ. ಆದ್ದರಿಂದ ನಮ್ಮಗಳ ಕರ್ತವ್ಯ ಏನು? ಅವ್ರು ನೋಡ್ಕೊಡೋದು. ಅವ್ರನ್ನ ಎಲ್ಲ ರೀತಿಯಲ್ಲೂ ಕೂಡ ಸುಖವಾಗಿ ಇಟ್ಕೊಂಡಿದ್ದ ಪಕ್ಷದಲ್ಲಿ ಅವರಿಂದ ನಾವು ಮಾರ್ಗದರ್ಶನವನ್ನು, ಸ್ಫೂರ್ತಿಯನ್ನು ಪಡ್ಕೋಬಹುದು. ಇದಾದ ಮೇಲೆ ಅಲ್ಲಿಯ ಜನರು ಅವರನ್ನು ಬಹಳ ಮರ್ಯಾದೆಯಿಂದ ಕಂಡ್ರಂತೆ, ಚೆನ್ನಾಗಿ ನೋಡ್ಕೋತಾ ಇದ್ರು. ಅವರು ಕೂಡ ಭಗವಂತನ ಸೇವೆಯನ್ನು ಮಾಡ್ತಾ ಇದ್ರು. ಆಳ್ವಾರು 11 ಜನ, ಅದರಲ್ಲಿ 11ನೆಯವರು ನಮ್ಮ ಆಳ್ವಾರ್ ಅಂತ ಬಹಳ ಪ್ರಸಿದ್ಧರಾದಂಥ ಆಳ್ವಾರು. ಅವರು ಸುಮಾರು 1000ಕ್ಕಿಂತಲೂ ಹೆಚ್ಚು ಪಾಶುರಗಳನ್ನು, ಪದ್ಯಗಳನ್ನು ಮಾಡಿದ್ದಾರೆ. ಒಂದು ದಿನ ಮೇಲುಕೋಟೆಯಿಂದ ಯಾತ್ರಾರ್ಥಿಗಳು ವೀರನಾರಾಯಣಪುರಕ್ಕೆ ಬಂದರಂತೆ. ಬಹುಶಃ ಆಗಿನ ಕಾಲದಲ್ಲಿ ಮೇಲುಕೋಟೆ ದೇವಸ್ಥಾನ ಇತ್ತು ಅಂತ ಕಾಣುತ್ತೆ. ಭಗವಂತನ ವಿಗ್ರಹ ಇತ್ತು, ಪೂಜಾದಿ ಕರ್ಮಗಳು ನಡೀತಾ ಇದ್ವು. ಅನಂತರ ಅದು ನಾಶವಾದ ಮೇಲೆ ಮತ್ತೆ ರಾಮಾನುಜರು ಉದ್ಧಾರ ಮಾಡಿದರು. ಹಾಗೆ ಬಂದಂತಹ ಯಾತ್ರಾರ್ಥಿಗಳು ಈ ದೇವಸ್ಥಾನಕ್ಕೆ ಬಂದರು. ಬಂದು ದೇವರ ಮುಂದೆ, ನಮ್ಮಾಳ್ವಾರರ ತಿರುವಾಯು ಮೋಳಿ ಅಂತ ಹೇಳ್ತಾರೆ ಅವರ ಗ್ರಂಥ, ಅದರಿಂದ 10 ಶ್ಲೋಕಗಳನ್ನು, 10 ಪದ್ಯಗಳನ್ನು ಬಹಳ ರಾಗವಾಗಿ ಹಾಡಿದ್ರಂತೆ. ಮೊದಲನೇದಾಗಿ ಅದರ ಅರ್ಥ ಅದ್ಭುತವಾಗಿರ್ತಕ್ಕಂತಹ ಅರ್ಥ, ಭಗವದ್ಭಕ್ತಿ ಭರಿತವಾಗಿರ್ತಕ್ಕಂಥದ್ದು. ಎರಡನೆಯದಾಗಿ ಅದರಲ್ಲಿ ಸಾಹಿತ್ಯದ ಸೊಗಸು ಬೇರೆ ಇತ್ತು. ಇದರಿಂದ ಈ ನಾಥ ಮುನಿಗಳಿಗೆ ತುಂಬ ಅದರ ಪ್ರಭಾವ ಆಯಿತಂತೆ ಅವರ ಮನಸ್ಸಿನ ಮೇಲೆ. ಇದು ನೀವು ಎಲ್ಲಿ ಕಲಿತ್ರಿ, ಯಾರು ಮಾಡಿದ್ದು? ಅದಕ್ಕೆ ಆ ಯಾತ್ರಿಗಳು ಹೇಳಿದ್ರಂತೆ, ನಮಗೆ ಗೊತ್ತಿಲ್ಲ, ಹಿಂದೆ ನಮ್ಮಾಳ್ವಾರ್ ಅಂತಿದ್ರಂತೆ, ಅವರು 1000 ಪದ್ಯಗಳನ್ನು ಮಾಡಿದ್ರಂತೆ, ಅದರಲ್ಲಿ 10 ಮಾತ್ರ ಉಳ್ಕೊಂಡಿವೆ, ಆ 10 ಮಾತ್ರ ನಮಗೆ ಸಿಕ್ಕಿರೋದು, ಅದನ್ನು ನಾವು ಹಾಡಿದ್ದೇವೆ. ಅದು ಸರಿ, ಉಳಿದ 990 ಹೋಯಿತು, ನಮಗೆ ಗೊತ್ತಿಲ್ಲ, ಕಳೆದು ಹೋಗಿದೆ ಅಂತ ಹೇಳ್ತಾರೆ. ಆಗ ನಾಥಮುನಿಗಳಿಗೆ ಅನ್ನಿಸ್ತಂತೆ, ಏನಾದರೂ ಮಾಡಿ ಇವುಗಳನ್ನ ಮತ್ತೆ ಸಂಪಾದಿಸಬೇಕು ಅಂತ. ನಮ್ಮ ಆಳ್ವಾರ್ ಇದ್ದದ್ದು ಆಳ್ವಾರ್ ತಿರುನಗರಿ ಅಂತ ಜಾಗ, ಅಲ್ಲಿಗೆ ಹೋದರಂತೆ. ನಮ್ಮ ಆಳ್ವಾರ್ ಆದಮೇಲೆ ಬಂದಂಥವರು ಮಧುರ ಕವಿ ಆಳ್ವಾರ್. ಆಳ್ವಾರ್ಗಳ ಬಗ್ಗೆ ಮತ್ತೆ ಯಾವಾಗಲಾದರೂ ಬೇರೆ ಪ್ರವಚನ ಕೊಡೋಣ. ಈ ಮಧುರ ಕವಿ ಆಳ್ವಾರರ ಶಿಷ್ಯ ಪರಂಪರೆಯಲ್ಲಿ ಒಬ್ಬರು ಬದುಕಿದ್ರಂತೆ, ಪರಾಂಕುಶ ದಾಸ ಅಂತ ಅವರ ಹೆಸರು. ಈ ಪರಾಂಕುಶ ದಾಸರನ್ನ ಕಂಡುಹಿಡಿದ್ರು ಇವರು.
ಅವರ ಹತ್ರ ಹೋದರು. ರಂಗನಾಥ ಮುನಿಗಳು ನಾಥ ಮುನಿಗಳು ಅವರ ಹತ್ರ ಹೋಗಿ ನನಗೆ ಈ 10 ಪಾರ್ಶ್ವಗಳನ್ನು ಪದ್ಯಗಳನ್ನು ಕೇಳಿ ತುಂಬ ಸಂತೋಷವಾಯಿತು, ನಾನು ಕೇಳಿದ್ದೀನಿ ನಮ್ಮಾಳ್ವರು 1000 ಪಾರ್ಶ್ವಗಳನ್ನು ಮಾಡಿದ್ರಂತೆ, ಅವುಗಳನ್ನು ನಾನು ಪಡೀಬೇಕು ಅಂತ ತುಂಬ ಇಷ್ಟ, ಏನು ಮಾಡೋದು? ಅದಕ್ಕೆ ಅವರು ಹೇಳರಂತೆ ಪರಾಂಕುಶದಾಸರು, ನೋಡಪ್ಪ ಒಂದು ವ್ರತ ಮಾಡಿದ್ರೆ ಅದು ನಿನಗೆ ಸಿಕ್ಕುತ್ತೆ. ಏನು ವ್ರತ ಅದು? ಮಧುರ ಕವಿ ಆಳ್ವಾರ್ ಅವರು ಕಣ್ಣಿನುಣ್ಣಿರುತ್ತಾಂಬು ಅಂತ ತಮಿಳಿನಲ್ಲಿ 11 ಶ್ಲೋಕಗಳನ್ನು ಮಾಡಿದ್ದಾರೆ. ಆ 11 ಪಾರ್ಶ್ವ ಅಂತ ಕರೀತಾರೆ. ಈ 11 ಶ್ಲೋಕಗಳನ್ನು ಒಂದು ಮಂತ್ರ ಅಂತ ಭಾವಿಸಿ 12,000 ಸಲ ಭಕ್ತಿಯಿಂದ ನೀನು ಹಾಡಿದ ಪಕ್ಷದಲ್ಲಿ ನಮ್ಮಾಳ್ವಾರ್ ಪ್ರತ್ಯಕ್ಷರಾಗ್ತಾರಂತೆ ನಾವು ಕೇಳಿದ್ದೇವೆ. ಇತಿ ಶುಶ್ರುಮದ್ ಹೀರಾಣ ಉಪನಿಷತ್ ಹೇಳೋ ಹಾಗೆ ನಮ್ಮ ಹಿರಿಯರಿಂದ ನಾವು ಕೇಳಿದ್ದೇವೆ. ಮಧುರ ಕವಿ ಆಳ್ವಾರ್ನವರು ಮಾಡಿರತಕ್ಕಂತಹ ಈ 11 ಪದ್ಯಗಳನ್ನು 12,000 ಸಲ ಭಕ್ತಿಯಿಂದ ಹಾಡಿದ ಪಕ್ಷದಲ್ಲಿ ನಮ್ಮಾಳ್ವಾರ್ ಪ್ರತ್ಯಕ್ಷರಾಗ್ತಾರೆ. ನಾಥ ಮುನಿಗಳೇನು ಮಾಡಿದ್ರಂತೆ ಆ 11 ಕಲಿತ್ರಂತೆ. ಕಲಿತು ರಾಗವಾಗಿ ದಿನ ದೇವಸ್ಥಾನದಲ್ಲಿ ಹಾಡೋದಂತೆ. ಹಾಗೂ ಹೀಗೂ ಮಾಡಿ 12,000 ಸಲ ಆ ವ್ರತವನ್ನು ಮುಗಿಸಿದ ಮೇಲೆ ನಾಥ ಮುನಿಗಳು ಅವರಿಗೆ ಪ್ರತ್ಯಕ್ಷರಾಗಿ ಅವರಿಗೆ ಬೇಕಾದಂತಹ 4,000 ಪಾರ್ಶ್ವಗಳನ್ನು ಕೂಡ ಕೊಟ್ರಂತೆ. ಅವರು ಮಾಡಿದ್ದು ಬೇರೆಯವರು ಮಾಡಿದ್ದು ಅಂದರೆ ಅವರ ಹಿಂದಿನವರು ಮಾಡಿದ್ದು ಕೂಡ. ಇವರು 11 ಆಳ್ವಾರ್ ತಾನೇ, ಅವರ ಹಿಂದಿನವರು ಏನು ಮಾಡಿದ್ದು ಎಲ್ಲ ಸೇರಿಸಿಬಿಟ್ಟು 4,000 ಶ್ಲೋಕಗಳು, ಅದರ ಜೊತೆಗೆ ರಹಸ್ಯತ್ರಯ ಎಂಬತಕ್ಕಂಥ ಗ್ರಂಥ ಮತ್ತು ಅಷ್ಟಾಂಗ ಯೋಗ, ಇದೆಲ್ಲವನ್ನು ಕೂಡ ದಿವ್ಯ ದೃಷ್ಟಿಯಿಂದ ಕರುಣಿಸಿದ್ರಂತೆ. ಅದನ್ನು ರಂಗನಾಥ ಮುನಿಗಳು ಅದನ್ನು ಪಡ್ಕೊಂಡ್ರು. ಹೀಗೆ ಪ್ರತ್ಯಕ್ಷವಾಗಿ ಅದನ್ನು ಪಡ್ಕೊಂಡ ಮೇಲೆ ಅದು ಮುಂದಿನ ಪೀಳಿಗೆಗೆ ನಷ್ಟವಾಗಬಾರದು ಅಂಥೇಳಿ ಪೂರ್ತ ಬರೆದಿಟ್ರಂತೆ ಅದನ್ನು. ಹೀಗೆ ನಾಥ ಮುನಿಗಳು ಈ ಪಾಶುರಗಳನ್ನು ಯಾವುದನ್ನು ನಾಲಾಯರ ಪ್ರಬಂಧಮ್ ಅಂತ ಕರೀತೀವೋ ಆ ಶ್ಲೋಕಗಳನ್ನು ಸ್ತೋತ್ರಗಳನ್ನು ಈ ರೀತಿ ಪಡ್ಕೊಂಡು, ಬೇರೆಯವರು ಹೇಳ್ತಾರೆ ಸಂಗ್ರಹ ಮಾಡಿದ್ರು ಅಂತ, ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ತೆಗೆದ್ರು ಅಂತ, ಆದರೆ ಸಂಪ್ರದಾಯವಿದ್ರು ಹೇಳೋದು ಈ ರೀತಿ ತಪಸ್ಸಿನಿಂದ ಪಡ್ಕೊಂಡ್ರು ಅಂತ. ಏನೇ ಆಗಲಿ ಅವುಗಳನ್ನು ಪಡ್ಕೊಂಡ ಮೇಲೆ ಅದು ಮುಂದಿನ ಪೀಳಿಗೆಗೆ ನಷ್ಟವಾಗಬಾರದು ಅಂತ ಹೇಳಿ ಅದನ್ನೆಲ್ಲ ಬರೆದಿಟ್ರು. ಆದ್ದರಿಂದ ಇವತ್ತು ನಮಗೆ ಈ 4,004 ಪಾಶರುಗಳು ಇಂದಿಗೂ ಕೂಡ ಸಿಕ್ಕುತ್ತವೆ. ಮತ್ತೊಂದು ಘಟನೆ ಹೇಳ್ತಾರೆ ಅವರ ಜೀವನದಲ್ಲಿ. ಅವರಿಗೆ ನಮ್ಮಾಳ್ವಾರರ ಅನುಗ್ರಹ ಆಗಿತ್ತು. ಅದರ ಫಲವಾಗಿ ಒಮ್ಮೆ ಒಂದು ಕನಸಾಯಿತಂತೆ. ಆ ಕನಸಿನಲ್ಲಿ ಮುಂದೆ ಬರತಕ್ಕಂತಹ ರಾಮಾನುಜರ ಸುಂದರವಾದ ವಿಗ್ರಹ ನೋಡಿದ್ರಂತೆ. ರಾಮಾನುಜರಿನ್ನೂ ಹುಟ್ಟೇ ಇಲ್ಲ, ಅವರ ಅವತಾರಕ್ಕಿನ್ನೂ ಸಾಕಷ್ಟು ಕಾಲ ಇದೆ. ಆದರೆ ಕನಸಿನಲ್ಲಿ ರಾಮಾನುಜರ ವಿಗ್ರಹವನ್ನು ನೋಡ್ತಾರೆ, ಸ್ಪಷ್ಟವಾಗಿರ್ತಕ್ಕಂಥ ಚಿತ್ರ. ಪ್ರಾಫೆಟಿಕ್ ಡ್ರೀಮ್ಸ್ ಅಂತ ಹೇಳ್ತಾರೆ ಸೈಕಾಲಜಿನಲ್ಲಿ. ಎಷ್ಟೋ ಸಲ ಬೆಳಗಿನ ಜಾವ ಸುಮಾರು 3 ಗಂಟೆಯಿಂದ 4 ಗಂಟೆ ಒಳಗೆ ಅದ್ಭುತವಾದಂತಹ ಕನಸುಗಳಾದ ಪಕ್ಷದಲ್ಲಿ ಅದು ನಿಜವಾಗುತ್ತೆ ಅಂತ ಹೇಳ್ತಾರೆ. ಇವರಿಗೆ ಆ ಕನಸಿನಲ್ಲಿ ಸ್ಪಷ್ಟ ಕಾಣಿಸ್ಕೋತಾ ಇದೆ ರಾಮಾನುಜರ ವಿಗ್ರಹ. ಯಾರು ಏನು ಅಂತ ಅವರಿಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಯಾವುದೋ ಮುಂದೆ ಬರತಕ್ಕಂತಹ ಒಬ್ಬ ಮಹಾತ್ಮರ ವಿಗ್ರಹ ಅಂತ ಅಷ್ಟು ಮಾತ್ರ ಗೊತ್ತಿದೆ. ಇನ್ನೊಂದು ಆಶ್ಚರ್ಯ ಅಂದರೆ ಈ ಕನಸು ಆದ ಕೆಲವೇ ದಿನಗಳಲ್ಲಿ ಒಬ್ಬ ಶಿಲ್ಪಿ ಬಂದನಂತೆ, ಅದೇ ವಿಗ್ರಹವನ್ನು ಅವ್ರ ಕೈ ಕೊಟ್ಟನಂತೆ. ನನಗೆ ಕನಸಿನಲ್ಲಿ ಯಾರೋ ಒಬ್ಬರು ಮಹಾತ್ಮರು ಬಂದು ಈ ವಿಗ್ರಹವನ್ನು ತೋರಿಸಿದ್ರು, ಮಾಡು ನೀನು ಇದನ್ನು ಅಂತ ಹೇಳಿದ್ರು. ಅವರು ಯಾರು ಅಂತಲೂ ಗೊತ್ತಿಲ್ಲ, ಈ ವಿಗ್ರಹ ಯಾರ್ದು ಅಂತ ಕೂಡ ಗೊತ್ತಿಲ್ಲ. ಆದರೆ ಕನಸಿನಲ್ಲಿ ನೋಡಿದ್ದೆ, ಬಹಳ ಚೆನ್ನಾಗಿ ಮನಸ್ಸಿನಲ್ಲಿ ನಿಂತಿತ್ತು, ಅದರಿಂದ ಮಾಡಿದ್ದೀನಿ ಅಂತ ತಂದುಕೊಟ್ರಂತೆ.
ಈ ವಿಗ್ರಹ ಅನೇಕ ವರ್ಷ ಇತ್ತಂತೆ. ರಾಮಾನುಜರು ಬಂದ ಮೇಲೆ ಅವರಲ್ಲಿ ಅದು ಲೀನವಾಯಿತು ಅಂತ ಕಥೆ ಹೇಳ್ತಾರೆ. ಇದಾದ ಮೇಲೆ ಅವರು ಶ್ರೀರಂಗಕ್ಕೆ ಬರ್ತಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀರಂಗ ಬಹಳ ದೊಡ್ಡ ಶ್ರೀವೈಷ್ಣವ ಕ್ಷೇತ್ರ, ಕಾವೇರಿ ನದಿಯ ಮಧ್ಯಭಾಗದಲ್ಲಿರತಕ್ಕಂಥ ಮೂರು ದೇವಸ್ಥಾನಗಳಲ್ಲಿ ಅದು ಕೂಡ ಒಂದು. ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಅಂತ ಹೇಳ್ತಾರೆ. ನಮ್ಮ ಶ್ರೀರಂಗಪಟ್ಟಣ ಕೂಡ ಒಂದು. ಅದು ಬಹಳ ದೊಡ್ಡ ದೇವಸ್ಥಾನ. ಆ ವಿಗ್ರಹದ ಬಗ್ಗೆಯೂ ಕೂಡ ಕಥೆ ಹೇಳ್ತಾರೆ. ಅದು ಪ್ರಾಚೀನ ಕಾಲದಲ್ಲಿ ಶ್ರೀರಾಮಚಂದ್ರನ ವಂಶದಲ್ಲಿ ಬಂದಿತ್ತಂತೆ. ಅದು ಕಥೆಗಳೆಲ್ಲ ಬಹಳ ಸ್ವಾರಸ್ಯ, ಕೇಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಇಟ್ಕೊಡಿ. ಶ್ರೀರಾಮಚಂದ್ರನ ವಂಶದಲ್ಲಿ ಅದನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರಂತೆ. ರಾಮನ ಪಟ್ಟಾಭಿಷೇಕ ಆದಮೇಲೆ ಅಲ್ಲಿಗೆ ಬಂದಿದ್ದಂಥ ವಿಭೀಷಣ ಕೇಳಿದಂತೆ, ಇದನ್ನು ನಾನು ಕೊಟ್ಬಿಡು, ನಾನು ತಗೊಂಡೋಗಿ ಲಂಕೆಯಲ್ಲಿ ಇದನ್ನು ಇಟ್ಟು ನಾನು ದೇವಸ್ಥಾನ ಮಾಡ್ತೀನಿ ಅಂತ. ಇದಕ್ಕೆ ಶ್ರೀರಾಮಚಂದ್ರ ಹೇಳಿದಂತೆ, ಹೌದಪ್ಪ ಕೊಡ್ತೀನಿ, ಆದರೆ ಒಂದು ನೆಲದ ಮೇಲೆ ಇಡಬಾರ್ದು, ಇಟ್ಟರೆ ನೆಲದ ಮೇಲೆ ಕಚ್ಕೊಂಡ್ಬಿಡುತ್ತದು ಅಂತ. ಸರಿ, ವಿಭೀಷಣ ಬಹಳ ಎಚ್ಚರಿಕೆಯಿಂದ ತಂದ. ಶ್ರೀರಂಗದ ಬಳಿಗೆ ಬರುವಷ್ಟೊತ್ತಿಗೆ ಸಾಯಂಕಾಲ ಆಗೋಗಿದೆ, ಸೂರ್ಯಾಸ್ತ ಸಮಯ, ಸಂಧ್ಯಾ ಒಂದೇ ಮಾಡಬೇಕು. ಅದನ್ನು ಕೈನಲ್ಲಿ ಇಟ್ಕೊಳ್ಳೋಕೆ ಯಾರೂ ಸಿಕ್ಕಲಿಲ್ಲ. ಅಲ್ಲಿ ಇಟ್ಬಿಟ್ಟನಂತೆ. ಇಟ್ಬಿಟ್ಟು ಸಂಧ್ಯಾ ಒಂದೇ ಮುಗಿಸ್ಕೊಂಡು ಬಂದ. ಆಮೇಲಿಂದ ತೆಗಿಲಿಕ್ಕಾಗಲೇ ಇಲ್ಲ. ಅದರ ಪರಿಣಾಮವಾಗಿ ಆ ವಿಗ್ರಹ ಅಲ್ಲೇ ನಿಂತು ಬಿಡ್ತು. ಅಲ್ಲೇ ಒಂದು ದೊಡ್ಡ ದೇವಸ್ಥಾನ ಬಂತು. ಈಗಲೂ ಕೂಡ ರಾತ್ರಿ ಮಧ್ಯರಾತ್ರಿ ಆದಮೇಲೆ ಜನಗಳೆಲ್ಲ ನಿದ್ದೆ ಹೋದ್ಮೇಲೆ ವಿಭೀಷಣ ಬಂದ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹೋಗ್ತಾನಂತೆ. ಇದು ಕಥೆ, ಜನಗಳ ನಂಬಿಕೆ ಅಂತ ಇಟ್ಕೊಳ್ಳಿ. ಈ ಶ್ರೀರಂಗದಲ್ಲಿ ಹಿಂದಿನ ಕಾಲದಲ್ಲಿ ಉತ್ಸವದ ಸಮಯದಲ್ಲಿ ಈ ದಿವ್ಯ ಪ್ರಬಂಧಗಳನ್ನು ಹಾಡ್ತಾ ಇದ್ರಂತೆ. ಮುಂಚೆ ಆ ಒಂದು ಸಂಪ್ರದಾಯ ಇತ್ತು. ಹೇಗೋ ನಿಂತು ಹೋಗಿತ್ತು. ಯಾವಾಗ ನಿಂತೋಯ್ತು, ಯಾತಕ್ಕೋಸ್ಕರ ನಿಂತೋಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ನಾಥಮುನಿಗಳು ಅಲ್ಲಿಗೆ ಹೋದಾಗ ಈ ವಿಷಯವನ್ನು ಕೇಳಿದ್ರಂತೆ. ಈ ದಿವ್ಯ ಪ್ರಬಂಧಗಳು, ಅದ್ಭುತವಾಗಿರತಕ್ಕಂತಹ ಸ್ತೋತ್ರಗಳು, ಸಾಹಿತ್ಯ ದೃಷ್ಟಿಯಿಂದ, ಭಕ್ತಿಯ ದೃಷ್ಟಿಯಿಂದ ಮತ್ತು ಸಂಗೀತ ದೃಷ್ಟಿಯಿಂದ ತುಂಬ ಸೊಗಸಾಗಿರ್ತಕ್ಕಂಥ ಪ್ರಬಂಧಗಳು, ಇವುಗಳನ್ನು ಮತ್ತೆ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಅವರು ತಮ್ಮ ಕಾಲದಲ್ಲಿ ಮತ್ತೆ ಅದನ್ನು ಪ್ರಾರಂಭ ಮಾಡಿಸಿದ್ರಂತೆ. ಇವತ್ತಿಗೂ ಕೂಡ ಹೆಚ್ಚು ಕಡಿಮೆ ಎಲ್ಲ ಶ್ರೀವೈಷ್ಣವ ದೇವಸ್ಥಾನಗಳಲ್ಲೂ ಕೂಡ ಪೂಜೆಯಾದ ಮೇಲೆ ಈ ದಿವ್ಯ ಪ್ರಬಂಧಗಳ ಕೊಂಚ ಭಾಗವನ್ನು ಹಾಡ್ತಾರೆ. ಅಷ್ಟೇ ಅಲ್ಲ, ಶ್ರೀರಂಗದಲ್ಲಿ ಉತ್ಸವದಲ್ಲಿ ದಿವ್ಯ ಪ್ರಬಂಧಗಳ ಪಠನವನ್ನು ಪ್ರಾರಂಭಿಸಿದ ಮೇಲೆ ಕುಂಭಕೋಣದಲ್ಲಿ ತಾವು ದರ್ಶನ ಮಾಡಿದ್ದಂತಹ ನಮ್ಮಾಳ್ವಾರಿಗೋಸ್ಕರಲೇ ಒಂದು ದೇವಾಲಯ ಕಟ್ಟಿಸಿದ್ರಂತೆ. ಈ ಆಳ್ವಾರುಗಳ ಪರಂಪರೆಯಲ್ಲಿ ನಮ್ಮಾಳ್ವಾರಿಗೆ ತುಂಬ ಪ್ರಸಿದ್ಧವಾಗಿತ್ತಂತಹ ಸ್ಥಾನ ಉಂಟು ಅಂತ ಇಟ್ಕೊಳ್ಳಿ. ಇಲ್ಲೂ ಕೂಡ ಇನ್ನೊಂದು ಕಥೆಯನ್ನು ಹೇಳ್ತಾರೆ. ಭಗವಂತ ಕನಸಿನಲ್ಲಿ ಬಂದು ರಾಜಮನ್ನಾರ್ ಆಜ್ಞೆಯನ್ನು ಕೊಟ್ಟನಂತೆ, ನೀನು ಈ 4,000 ಪ್ರಬಂಧಗಳನ್ನು ಕಲ್ತಿದಿ, ಮುಂದಿನ ಪೀಳಿಗೆಗೆ ಇದು ನಿಲ್ಲಬೇಕಾದ್ರೆ ಸಿಕ್ಕಬೇಕಾದ್ರೆ ಬರೆದಿಡಬೇಕು ನೀನು ಅಂತ. ಆಗ ನಾಥ ಮುನಿಗಳು ವಿಶೇಷವಾಗಿ ಅದನ್ನು ತಾಳೆಗರಿಗಳಲ್ಲಿ ಪೂರ್ತ ಬರೆದಿಟ್ರು ಅಂತ ಕಥೆ ಹೇಳ್ತಾರೆ. ಇನ್ನೂ ಒಂದು ನಂಬಿಕೆ ಉಂಟು, ಇದು ಸಾಮಾನ್ಯ ಪದ್ಯಗಳಲ್ಲ, ಇದರಲ್ಲಿ ವಿಶೇಷವಾದಂತಹ ಮಂತ್ರಶಕ್ತಿಯಂತಹ ಮಂತ್ರ ಉಂಟು. ಆದ್ದರಿಂದ ಯಾರಾದರೂ ಈ ಪ್ರಬಂಧಗಳನ್ನು ತಪ್ಪಿಲ್ಲದೆ ಸ್ಪಷ್ಟವಾಗಿ ಭಗವದ್ಭಕ್ತಿ ಭರಿತರಾಗಿ ರಾಗವಾಗಿ ಹಾಡಿದ ಪಕ್ಷದಲ್ಲಿ ಅದನ್ನು ಕೇಳಿದವರ ಮೇಲೆ ಹಾಡಿದವರ ಮೇಲೆ ಅದ್ಭುತವಾದ ಪರಿಣಾಮ ಆಗುತ್ತೆ ಅಂತ ನಂಬುತ್ತಾರೆ ಇವತ್ತಿಗೂ ಕೂಡ. ಈ ನಾಥಮುನಿಗಳಿಗೆ 8 ಜನ ಶಿಷ್ಯರಿದ್ದರು. ಅವರಲ್ಲಿ ಇಬ್ಬರು ಬಹಳ ಮುಖ್ಯ ಅಂತ ಹೇಳ್ತಾರೆ, ಆದರೆ ನಮ್ಮ ಅಧ್ಯಯನ ದೃಷ್ಟಿಯಿಂದ ಏನು ಹೆಚ್ಚು ಪ್ರಯೋಜನವಾಗಲ್ಲ. ಈ 4 ಪ್ರಬಂಧಗಳನ್ನು ಸಂಗ್ರಹ ಮಾಡಿದ್ದಲ್ಲದೆ ಇನ್ನೂ 3 ಗ್ರಂಥಗಳನ್ನು ರಚನೆ ಮಾಡಿದ್ರಂತೆ. ಶ್ರೀ ಪುರುಷ ನಿರ್ಣಯ ಅಂತ ಒಂದು,
ನ್ಯಾಯತತ್ವ ಅಂತೊಂದು ಯೋಗ ರಹಸ್ಯ ಅಂತ ಹೇಳಿ. ಅವರು ಬಹಳ ದೊಡ್ಡ ಯೋಗಿಗಳು ಅಂತ ಹೇಳ್ತಾರೆ. ಅನೇಕ ವರ್ಷ ಯೋಗ ಸಾಧನೆಯನ್ನು ಮಾಡಿ ಸಮಾಧಿಯಲ್ಲಿ ಅನೇಕ ವರ್ಷಗಳನ್ನು ಕಳೆದಿದ್ರು ಅಂತ. ಕೊನೆಗೆ ರಾಮ ಲಕ್ಷ್ಮಣ ಸೀತಾ ಹನುಮಂತರ ದರ್ಶನವಾಯಿತಂತೆ. ಹಾಗೆ ದರ್ಶನವಾಗ್ತಾ ಇದ್ದಾಗಲೇ ಇವರು ಆತ್ಮ ಶ್ರೀರಾಮಚಂದ್ರನಲ್ಲಿ ಲಯವಾಯಿತು ಅಂತ ಕತೆ ಹೇಳ್ತಾರೆ. ಎಷ್ಟು ಕಾಲ ಬದುಕಿದ್ರು? ಕೇವಲ 330 ವರ್ಷ ಅಂತ. ನಮ್ಮಲ್ಲಿ ಈ ವರ್ಷಗಳ ಲೆಕ್ಕಾಚಾರವೇ ಇಲ್ಲ ಅಂತ ಇಟ್ಕೊಡಿ. ಒಟ್ಟಿನಲ್ಲಿ ಸಂಪ್ರದಾಯವಿದ್ರೆ ಹೇಳ್ತಾರೆ 330 ವರ್ಷ ಅಂತ. ಶತಾಯುರ್ವೈ ಪುರುಷ ಅಂತ ವೇದ ಹೇಳುತ್ತೆ. 100, 108 ಅಬ್ಬಬ್ಬ ಅಂತ 120 ವರ್ಷ ಬದುಕ್ಬೋದಷ್ಟೇನೆ. ಒಟ್ಟಿನಲ್ಲಿ ದೀರ್ಘಾಯುಗಳು ತಮ್ಮ ಜೀವಿತ ಕಾಲದಲ್ಲಿ ತಾವು ಕೂಡ ಸಾಧನೆಯಿಂದ ಭಗವದ್ಭಕ್ತಿಯಿಂದ ಪಡೆಯಬೇಕಾದೆಲ್ಲ ಪಡ್ಕೊಂಡದ್ದಲ್ಲದೆ ಈ ಒಂದು ಸಂಪ್ರದಾಯ ಮುಂದುವರಿಯಲಿಕ್ಕೆ ಏನು ಬೇಕೋ ಆ ಒಂದು ಕೆಲಸವನ್ನು ಕೂಡ ಮಾಡಿದರು. ಆದ್ದರಿಂದ ಈ ಆಚಾರ್ಯರುಗಳ ಪರಂಪರೆಯಲ್ಲಿ, ಶ್ರೀವೈಷ್ಣವ ಸಂಪ್ರದಾಯದ ಆಚಾರ್ಯರುಗಳ ಪರಂಪರೆಯಲ್ಲಿ ಮೊಟ್ಟ ಮೊದಲನೆಯವರು ನಾಥಮುನಿಗಳು, ರಂಗನಾಥ ಮುನಿಗಳು. ಆ ನಾಥಮುನಿಗಳ ಪುತ್ರ ಈಶ್ವರ ಮುನಿ. ಈಶ್ವರ ಮುನಿಯ ಪುತ್ರರೇ ಯಾಮುನಾಚಾರ್ಯರು. ಅವರ ಬಗ್ಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ಕ್ರಿಸ್ತಶಕ 916 ಇಸ್ವಿಯಲ್ಲಿ ಅವರು ಜನನ ಅಂತ ಹೇಳ್ತಾರೆ. ಚಿಕ್ಕಂದಿನಿಂದಲೇ ಬಹಳ ಬುದ್ಧಿವಂತರು, ಅಪಾರವಾದಂತಹ ಮೇಧಾಶಕ್ತಿ ಇತ್ತು. ಮಹಾಭಾಷ್ಯ ಭಟ್ಟರು ಅಂತ ಒಬ್ಬರು ಪಂಡಿತರಿದ್ದರಂತೆ ಅವರ ಕಾಲದಲ್ಲಿ. ತಂದೆಯವರು ಅವರ ಬಳಿ ವಿದ್ಯಾಭ್ಯಾಸಕ್ಕೆ ಬಿಟ್ಟರಂತೆ. ಚಿಕ್ಕ ವಯಸ್ಸಿನಲ್ಲೇ ಎಲ್ಲ ಶಾಸ್ತ್ರಗಳಲ್ಲೂ ಕೂಡ ಅದ್ವಿತೀಯವಾದ ಪಾಂಡಿತ್ಯವನ್ನು ಸಂಪಾದಿಸಿದರು ಅಂತ ಅವ್ರ ಜೀವನ ಚರಿತ್ರೆಯಲ್ಲಿ ಹೇಳ್ತಾರೆ. ಚೋಳರಾಜನ ಆಸ್ಥಾನದಲ್ಲಿ ಅಕ್ಕಿ ಆಳ್ವಾನ್ ಅಂತ ಒಬ್ಬ ಪಂಡಿತನಿದ್ದನಂತೆ. ಇತರ ಪಂಡಿತರಿಗಿಂತ ಹೆಚ್ಚು ಪಾಂಡಿತ್ಯ ಇತ್ತಂತೆ. ಅದಕ್ಕೆ ತಕ್ಕಂತೆ ಸಾಕಷ್ಟು ಅಹಂಕಾರ, ಜಬರ್ದಸ್ತಿ ಕೂಡ ಇತ್ತು. ಅವನೇನು ಮಾಡಿದ್ದಂತೆ, ಅವನ ಈ ಚೋಳ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪಂಡಿತನೂ ಕೂಡ ತನ್ನ ವರಮಾನದಲ್ಲಿ 1/10 ಭಾಗ ಅವನಿಗೆ ಕಾಣಿಕೆಯ ಕೊಟ್ಬಿಡಬೇಕು. ಅಲ್ಲಾವುದ್ದೀನ್ ಖಿಲ್ಜಿ ಮಾಡಿದಾಗೆ ಅಂತ ಇಟ್ಕೊಂಡು ಅವನು ಉಪದ್ರವ ತಡೀಲಾರದೆ ಈ ವಿದ್ವಾಂಸರೆಲ್ಲ ಆ ರೀತಿ ಕೊಡ್ತಾ ಇದ್ರಂತೆ. ಆಗಿನ ಕಾಲದಲ್ಲಿ ಅದೊಂದು ಗೀಳು, ತಮ್ಮ ಪಾಂಡಿತ್ಯವನ್ನು ತೋರಿಸೋದಕ್ಕೆ ಹೋಗೋದು, ಬೇರೆಯವ್ರ ಜೊತೆ ವಾದ ಮಾಡೋದು, ವಾದಗಳಲ್ಲಿ ಅವ್ರನ್ನ ಸೋಲಿಸಿದ ಮೇಲೆ ಜಯಪತ್ರ ಬರೆಸ್ಕೊಳ್ಳೋದು ಇತ್ಯಾದಿ. ಈಗಲೂ ಇದ್ದಾರೆ ಕೆಲವರು, ತಮ್ಮ ಬಿರುದು ಬಾವಲಿಗಳು ಮುಂದಿನ ಜನಾಂಗಕ್ಕೆ ಗೊತ್ತಾಗುತ್ತೋ ಇಲ್ವೋ ಅಂಥೇಳಿ ಉದ್ದಕ್ಕೂ ಅದನ್ನೆಲ್ಲ ಪ್ರಿಂಟ್ ಮಾಡಿಸ್ಕೋತಾರೆ. ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಇಟ್ಕೊಳ್ಳಿ. ಹೀಗೆ ಚೋಳರಾಜನ ಆಸ್ಥಾನದಲ್ಲಿ ಅಕ್ಕಿ ಆಳ್ವಾನ್ ಉಪದ್ರವ ಕೊಡ್ತಾ ಇದ್ದಾನೆ ಅಂತ ವಿಷಯ ಗೊತ್ತಾದಾಗ ಯಾಮುನರು ಹೋದ್ರಂತೆ, ಇನ್ನು ಚಿಕ್ಕ ಹುಡುಗ, ವಾದಕ್ಕೆ ಕರೆದ್ರಂತೆ. ನೀನು ಯಾರ್ಯಾರನ್ನು ವಾದದಲ್ಲಿ ಸೋಲಿಸಿದ್ರೆ ಸಾಲ್ದು, ನನ್ನನ್ನು ಸೋಲಿಸು ನೋಡೋಣ ಅಂತ. ಆಗ ರಾಜ ಹೇಳಿದಂತೆ, ಆ ರೀತಿಯಾದ ವಾದ ಮಾಡಿಸ್ಲಿಕ್ಕಾಗೋದಿಲ್ಲ. ವಾದ ಆಗಬೇಕಾದ್ರೆ ಅದಕ್ಕೊಂದು ನಿಯಮ ಉಂಟು. ಈಗ ಈ ಕಡೆ ಆ ಕಡೆ ವಾದ ಮಾಡ್ತಕ್ಕಂಥವ್ರನ್ನ ಇಬ್ಬರನ್ನು ಕೂಡ ರಾಜಮರ್ಯಾದೆಯಿಂದ ಕರ್ಕೊಂಬರಬೇಕು. ಅವರಿಗೆ ಸ್ಥಾನವನ್ನು ಕೊಟ್ಟು ಆ ಸ್ಥಾನದಲ್ಲಿ ಕೂಡಿಸಬೇಕು. ಮತ್ತು ವಾದ ಮಾಡುವಾಗ ಇನ್ನೊಬ್ಬರು ಮಧ್ಯಸ್ಥಿಕೆ ವಹಿಸ್ತಕ್ಕಂಥ ಒಬ್ಬರಿರಬೇಕು, ಜಡ್ಜು. ಅನಂತರ ಎಲ್ಲ ವಿದ್ವಾಂಸರ ಸಮ್ಮುಖದಲ್ಲಿ ನಡೀಬೇಕು. ಯಾವುದಾದ್ರೂ ಒಂದು ನಿರ್ದಿಷ್ಟವಾದ ವಿಷಯವನ್ನು ತಗೊಂಡು ಪ್ರಾರಂಭ ಮಾಡಬೇಕು ಇತ್ಯಾದಿ. ಆದ್ದರಿಂದ ಚೋಳರಾಜ ಕೂಡ, ಅವನಿಗೂ ಸಾಕಷ್ಟು ಬೇಜಾರಾಗಿತ್ತು, ಬೇಸರ ಆಗಿತ್ತು ಇವನಿಂದ. ಈ ಹುಡುಗ ಬಂದಳ ನೋಡೋಣ ಒಂದ್ಸಲ, ಆದರೆ ಆಗಲಿ ಅಂಥೇಳಿ ಅವನಿಗೂ ಕೂಡ ರಾಜಮರ್ಯಾದೆ ಮಾಡಿ, ಇವ್ರಿಗೂ ಕೂಡ ರಾಜಮರ್ಯಾದೆಯನ್ನು ಮಾಡಿ ಎಲ್ಲ ವ್ಯವಸ್ಥೆ ಮಾಡಿದಂತೆ. ವಾದಕ್ಕೆ ಯಾಮುನರು ಹೇಳಿದ್ರಂತೆ, ಆ ಪಂಡಿತ ಹೇಳಿದಂತೆ,
ನೀವು ವಯಸ್ಸಿನಲ್ಲಿ ಚಿಕ್ಕವರು, ನೀವು ಶುರು ಮಾಡಿ, ಫಸ್ಟ್ ಚಾನ್ಸ್ ನಿಮಗೆ ಕೊಟ್ಬಿಡ್ತೀನಿ ಅಂತ. ಯಾಮುಂಡ್ರು ಒಪ್ಕೊಂಡ್ರು, ಆಗ್ಬೋದು. ಅಪ್ಪ, ನಾನು ವಾದ ಮಾಡೋಕ್ಕೆ ಹೋಗೋದೇ ಇಲ್ಲ, ನಾನು ನಿನ್ನ ಎದುರಿಗೆ ಮೂರು ಪ್ರಶ್ನೆ ಇಡ್ತೀನಿ, ಈ ನಾ ಮೂರು ಪ್ರಶ್ನೆಯನ್ನು ವಿರೋಧಿಸಬೇಕು ಅಷ್ಟೇ. ನಾನು ಎಸ್ ಅಂತ ಹೇಳ್ತೀನಿ, ನೀ ನೋ ಅಂತ ಹೇಳಬೇಕು. ಮೊದಲನೇ ಪ್ರಶ್ನೆ ಏನು? ತ್ವನ್ ಮಾತಾ ನವಂಧ್ಯ, ನಿನ್ನ ತಾಯಿ ಬಂಜೆ ಅಲ್ಲ. ಇವನು ಹುಟ್ಟಿದಾನೆ ಹೇಳಬೇಕಂತೆ, ನಿನ್ನ ತಾಯಿ ಬಂಜೆ ಅಲ್ಲ ಮೊದಲನೇದು. ಆಮೇಲೆ ಎರಡನೇದು, ರಾಜ ಸಾರ್ವಭೌಮ ಅಂತ. ಅವನು ಸಾರ್ವಭೌಮ ಆಗಿದ್ದಾನೆ, ಇವನು ಸಾರ್ವಭೌಮ ಅಲ್ಲ ಅಂತ ಹೇಳಬೇಕಾಗತ್ತೆ ರಾಜನ ಎದುರಿಗೇನೆ. ಮೂರನೇದು, ರಾಜಪತ್ನಿ ಪತಿವ್ರತ, ರಾಜಪತ್ನಿ ಪತಿವ್ರತಿ ಅಲ್ಲ ಅಂತ ಹೇಳಬೇಕು. ಇನ್ನು ಒಳ್ಳೆ ಕಷ್ಟಕ್ಕೆ ಬಂದ್ಬಿಡ್ತಿ ಇವನಿಗೆ. ಓಡ್ದ ನೋಡ್ದ, ಯೋಚನೆ ಮಾಡ್ದ, ಆಗಲಿಲ್ಲ ಅವನಿಗೆ. ಒಂದಕ್ಕೂ ಕೂಡ ವಾದಕ್ಕೂ ಉತ್ತರ ಕೊಡಲಿಕ್ಕಾಗಲಿಲ್ಲ. ಕೊನೆಗೆ ಸೋಲನ್ನು ಒಪ್ಕೊಂಡ. ಸೋಲನ್ನು ಒಪ್ಕೊಂಡು ಸುಮ್ಮನೆ ಇರಲಿಲ್ಲ, ನೀನು ಮಾಡು ನೋಡೋಣ, ನೀನು ಉತ್ತರ ಹೇಳೋದಿಕ್ಕೆ ಅಂತ. ಅದಕ್ಕೆ ಯಾಮನಾಚಾರ್ಯ ಉತ್ತರ ಕೊಟ್ಟರಂತೆ, ಈಗ ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳಿದೆ, ಯಾವುದಾದರೂ ಯಾವಳಾದರೂ ಒಬ್ಬ ತಾಯಿಗೆ ಒಬ್ಬನೇ ಮಗ ಇದ್ದರೆ, ಮಗ ಇಲ್ಲದೇ ಇರೋ ಹಾಗೆ ಲೆಕ್ಕ ಅವಳಿಂದ ಬಂಜೆ ಅಂತ ಭಾವಿಸಬೇಕು ಅಂತ ಶಾಸ್ತ್ರವಾಕ್ಯ ಇದೆ. ನೀ ನಿನ್ನ ತಾಯಿ ಒಬ್ಬನೇ ಮಗ, ಆದ್ರಿಂದ ನಿನ್ನ ತಾಯಿ ಬಂಜೆ. ಇನ್ನು ಎರಡನೆಯದು, ಶಾಸ್ತ್ರಗಳು ಹೇಳುವುದ ಪ್ರಕಾರ ಪ್ರಜೆಗಳು ನಿಜವಾದ ಅಧಿಪತಿಗಳು ರಾಜ ಅವರ ಸೇವಕ ಅಂತ. ನಾನೇನು ಹೇಳ್ತಾ ಇದ್ದೀನಿ, ರಾಜ ಸಾರ್ವಭೌಮ ಅಂತ ಹೇಳಿದೆ, ಅಲ್ಲ ಅಂತ ನೀನು ಹೇಳಬೇಕು. ಆಗಲ್ಲ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇದ್ದೀನಿ ನೋಡು, ಶಾಸ್ತ್ರದ ಪ್ರಕಾರ ಪ್ರಜೆಗಳು ಅಧಿಪತಿಗಳು, ರಾಜ ಅವರ ಸೇವಕ. ಇನ್ನು ಮೂರನೇದು, ರಾಜಪತ್ನಿ ಪತಿವ್ರತೆ ಅಲ್ಲ ಅಂತ ಹೇಗೆ ಹೇಳ್ತೀನಿ ಅಂತಂದರೆ, ವಿವಾಹದ ಮಂತ್ರಗಳಲ್ಲಿ ಮೊಟ್ಟ ಮೊದಲು ಆ ಹೆಣ್ಣು ಮಗುವನ್ನು ಸೋಮನಿಗೆ, ಅನಂತರ ಗಂಧರ್ವನಿಗೆ, ಆನಂತರ ಅಗ್ನಿಗೆ ಮಂತ್ರಪೂರ್ವಕವಾಗಿ ವಿವಾಹ ಮಾಡಿದ ಮೇಲೆ ನಾಲ್ಕನೆಯವನು ಪತಿ. ಅಂದರೆ ಮೂರು ಜನ ಈ ದೈವ ಪತಿಗಳು ಆದಮೇಲೆ ನಾಲ್ಕನೆಯವನು ಈ ಮನುಷ್ಯಲೋಕದ ಪತಿ. ಆ ದೃಷ್ಟಿಯಿಂದ ನೋಡಿದಾಗ ಪತಿವರ್ತಿಯಲ್ಲ ಅಂತ. ಆಗ ಅವನು ಸೋಲನ್ನು ಒಪ್ಕೋತಾನೆ. ಅನಂತರ ಮುಂದೆ ಈ ಯಾಮನರು ಸನ್ಯಾಸಿಗಳಾಗಿ ದೊಡ್ಡ ಗುರುಗಳಾದಾಗ ತಾನು ಕೂಡ ಅವರ ಶಿಷ್ಯರಾಗ್ತಾನೆ ಅಂತ.